السلام عليكم ورحمة الله وبركاته. الحمد لله والصلاة والسلام على رسول الله وعلى آله وصحبه ومن والاه. أما بعد، فأعوذ بالله من الشيطان الرجيم، من همزه ونفخه ونفسه. ولو أنا كتبنا عليهم أن اقتلوا أنفسكم أو اخرجوا من دياركم ما فعلوه إلا قليل منهم ولو أنهم فعلوا ما يوعظون به لكان خيرا لهم وأشد تثبيتا. آتمية ಬಾಂಧವರೆ, ನನ್ನ ಸಹೋದರ ಸಹೋದರಿಯರೇ, ದೇಶಪ್ರೇಮ ಇಸ್ಲಾಮಿನ ದೃಷ್ಟಿಕೋನದಲ್ಲಿ ಎಂಬ ವಿಷಯವಾಗಿ ನಾನು ನಿಮ್ಮ ಮುಂದೆ ಒಂದೆರಡು ಮಾತುಗಳನ್ನು ಆಡಲು ಇಚ್ಛಿಸ್ತಾ ಇದ್ದೇನೆ. ದೇಶಪ್ರೇಮ ಅಥವಾ ತನ್ನ ನಾಡಿನೊಂದಿಗೆ ಇರುವಂತಹ ಒಬ್ಬನ ಒಬ್ಬ ವ್ಯಕ್ತಿಯ ನಂಟು, ಅದರ ಕುರಿತಾಗಿ ನಾವು ಮಾತನಾಡುವುದಾದರೆ, ಇಸ್ಲಾಂ ಒಂದು ಪ್ರಕೃತಿ ಧರ್ಮವಾದ ಕಾರಣ ಪ್ರಕೃತಿಯನ್ನು ಅದು ಯಾವತ್ತೂ ಕೂಡ ಪ್ರಕೃತಿಗೆ ವಿರುದ್ಧವಾದ ಯಾವುದೇ ನಡೆನುಡಿಯನ್ನು ಅಥವಾ ಆಚಾರವನ್ನು ಅಥವಾ ಮಾನಸಿಕವಾದ ಚಿಂತನೆಗಳನ್ನು ಅಲ್ಲಗಳೆಯುವುದಿಲ್ಲ. ಇಸ್ಲಾಂ ಪ್ರಕೃತಿಯ ಧರ್ಮ ಎಂಬುದಕ್ಕೆ ಕುರ್ಆನ್ ಸಹ ನಮಗೆ ಪುರಾವೆ ನೀಡುತ್ತದೆ. ಫಿತ್ರತಲ್ಲಾಹ್ ಇಲ್ಲತಿ ಫತರನ್ನಾಸ ಅಲೈಹ ಲಾ ತಬ್ದೀಲ ಲಿಖಲ್ಕಿಲ್ಲ. ಇದು ಅಲ್ಲಾಹನು ಸೃಷ್ಟಿಸಿದಂತಹ ಪ್ರಕೃತಿಯ ನಿಯಮ. ಆ ಪ್ರಕೃತಿ ನಿಯಮದಲ್ಲೇ ಮನುಷ್ಯನನ್ನು ಸೃಷ್ಟಿಸಲಾಗಿದೆ. ಲಾ ತಬ್ದೀಲ ಲಿಖಲ್ಕಿಲ್ಲ, ಅಲ್ಲಾಹುವಿನ ಸೃಷ್ಟಿಗೆ ಯಾವುದೇ ರೀತಿಯ ಬದಲಾವಣೆಯಿಲ್ಲ. ಇನ್ನು ಪ್ರತಿಯೊಬ್ಬನೂ ಅವನು ತನ್ನ ನಾಡಿನಲ್ಲಿ ಬದುಕುತ್ತಿರುವಾಗ ಅವನು ಅವನ ಮನಸ್ಸಿನಲ್ಲಿ ಬರುವಂತಹ ಭಾವನೆಗಳು ಅದನ್ನು ಇಸ್ಲಾಂ ಅಂಗೀಕರಿಸುತ್ತದೆ. ಯಾಕಂದರೆ ಮನುಷ್ಯನನ್ನು ಸೃಷ್ಟಿಸಿದ ಪ್ರಭುವಿಗೆ ಅವನ ಎಲ್ಲ ರೀತಿಯ ಬೇಡಿಕೆಗಳ ಬಗ್ಗೆಯೂ ಅತ್ಯಂತ ಕರಾರುವಕ್ಕಾದ ಜ್ಞಾನವಿದೆ. ಆ ಒಂದು ಮನುಷ್ಯನ ಅಗತ್ಯತೆ, ಅವನಿಗೆ ಬೇಕಾದಂತಹ ಬೇಡಿಕೆಗಳು, ಆಹಾರ, ವಸತಿ, ಬಟ್ಟೆ, ಅದೇ ರೀತಿ ಅವನು ನೆಲೆಸುವಂತಹ ನಾಡು, ಇದೆಲ್ಲ ಅವನ ಪ್ರಾಥಮಿಕ ಅವಶ್ಯಕತೆಗಳಾಗಿವೆ. ಹಾಗಾಗಿ ಅವನಲ್ಲಿರುವಂತಹ ಅವನು ಬದುಕಿ ಬಾಳಿದ, ಅವನು ಜನಿಸಿದ ಊರು ಯಾವತ್ತೂ ಕೂಡ ಅವನಿಗೆ ಅತ್ಯಂತ ಆಪ್ತವಾಗಿರುತ್ತದೆ. ಆ ಸ್ವಾಭಾವಿಕವಾದ ಒಂದು ವಿಷಯವನ್ನು ಇಸ್ಲಾಂ ಯಾವತ್ತೂ ಕೂಡ ಅಲ್ಲಗಳೆಯುವುದಿಲ್ಲ. ಅದಕ್ಕೆ ಕೆಲವೊಂದು ಉದಾಹರಣೆಗಳನ್ನು ಹೇಳುತ್ತಾ ನಾವು ಮುಂದೆ ಹೋಗ್ತಾ ಇದ್ದೀವಿ. ಅರಬಿ ಪದ್ಯ ಸಾಹಿತ್ಯದಲ್ಲಿ ಕೆಲವೊಂದು ವಾಕ್ಯಗಳು ಹೀಗೆ ಕಾಣಲಿಕ್ಕೆ ಸಾಧ್ಯವಿದೆ. ಇದ ಅರತ್ತ ಅಂತ ಅರಿಫ ರಜುಲ ಫಂದುರ್ ಇಲ ತಹನ್ನುನಿಹಿ ವತಶವ್ವಕಿಹಿ ಇಲ ಅಹಲಿ ವತನಿಹಿ. ಒಬ್ಬ ವ್ಯಕ್ತಿಯನ್ನು ನಿಮಗೆ ಅರಿಯಲು, ಅವನ ಪರಿಚಯ ಮಾಡಿಕೊಳ್ಳಲು, ಅವನ ವ್ಯಕ್ತಿತ್ವವನ್ನು ಅರಿತುಕೊಳ್ಳಲು ನಿಮಗಿರುವಂತಹ ಒಂದು ಅಳತೆಗಳು ಏನೆಂದರೆ, ಅವನು ಯಾವನ ಊರಿಗೆ, ಯಾವ ರೀತಿ ಅವನು ಬದುಕಿದ ನಾಡಿಗೆ ಅವನು ಯಾವ ರೀತಿ ಆಪ್ತನಾಗಿರುತ್ತಾನೆ, ಅದೇ ರೀತಿ ಅದರೊಂದಿಗೆ ಅವನ ಸಂಬಂಧ ಹೇಗಿದೆ ಎಂಬುದನ್ನು ನೋಡಿದರೆ ಸಾಕು ಎಂಬುದಾಗಿ ಅರಬಿ ಪದ್ಯ ಗದ್ಯಗಳಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಅಂದರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅಳೆಯುವ ಅಂತಹ ಒಂದು ಮಾತು ಅವನು ಆ ಊರಿನೊಂದಿಗೆ, ತನ್ನ ನಾಡಿನೊಂದಿಗೆ ಯಾವ ರೀತಿಯ ಸಂಬಂಧವನ್ನು ಬಳಸಿಕೊಂಡಿದ್ದಾನೆ ಎಂಬುದರನ್ನು ನಮಗೆ ತಿಳಿಯಲಿಕ್ಕೆ ಸಾಧ್ಯವಿದೆ ಎಂಬುದಾಗಿ ಈ ಗದ್ಯ ಪದ್ಯಗಳು ತಿಳಿಸಿಕೊಡ್ತವೆ. ಇದು ಪ್ರಕೃತಿ ಪರವಾಗಿರುವುದು ಮನುಷ್ಯನಲ್ಲಿ ಮಾತ್ರವಲ್ಲ, ಪ್ರಪಂಚದ ಪ್ರಾಣಿ ಹಾಗೂ ಪಕ್ಷಿ ಲೋಕದಲ್ಲೂ ಕೂಡ ಇದೇ ರೀತಿಯ ಒಂದು ಬಂಧವನ್ನು, ಇದೇ ರೀತಿಯ ಒಂದು ಸಂಬಂಧವನ್ನು ಕಾಣಲು ಸಾಧ್ಯವಿದೆ.
ಒಂಟೆಯ ಬಗ್ಗೆ ಹೇಳಲಾಗಿದೆ. ಅರಬಿ ಸಾಹಿತ್ಯದಲ್ಲಿ ಒಂಟೆಯ ಬಗ್ಗೆ ಹೇಳಲಾಗಿದೆ. ಒಂಟೆಯು ತನ್ನ ಊರಿಗೆ ಸಮೀಪ ಬಂದರೆ, ಅದು ದೂರ ಯಾತ್ರೆಯಿಂದ ಮರಳಿ ತನ್ನ ಊರಿನ ಸಮೀಪಿಗೆ ಬಂದರೆ ಅದು ಅತ್ಯಂತ ವೇಗವಾಗಿ ತನ್ನ ಊರಿನ ಕಡೆಗೆ, ತನ್ನ ನಾಡಿನ ಕಡೆಗೆ ಸಾಗುತ್ತದೆ ಎಂಬುದಾಗಿಯೂ, ಅದೇ ರೀತಿ ಪಕ್ಷಿ ಲೋಕದಲ್ಲಿರುವಂತಹ ಹಲವಾರು ರೀತಿಯ ಹಕ್ಕಿಗಳು ಕೂಡ ಅವುಗಳು ತಾನು ಹುಟ್ಟಿದ ಆ ಒಂದು ಊರನ್ನು, ತಾನು ಬದುಕಿದ ಊರನ್ನು ಅದು ಅತ್ಯಂತ ನೆನಪಿನಲ್ಲಿಡುತ್ತದೆ. ಅದು ಎಷ್ಟೇ ಸಾವಿರಾರು ಮೈಲುಗಳ ದೂರ ಹೋಗಿ ಬಂದರೂ ತನ್ನ ಊರಿಗೆ ಅದು ಅತ್ಯಂತ ಪರಿಚಯದಿಂದ ಮರಳಿ ಬರುತ್ತದೆ ಎಂಬುದಾಗಿ. ಅದೇ ರೀತಿ ಮನುಷ್ಯನು ಕೂಡ, ನಾವೆಲ್ಲರೂ ಯಾತ್ರೆ ಪ್ರಯಾಣದಲ್ಲಿರುವವರು. ನಾವು ಹಲವು ಕಾರ್ಯಗಳ ನಿಮಿತ್ತ ನಾವು ಹೋಗುವವರಾಗಿದ್ದೇವೆ. ಆ ಒಂದು ವಿಷಯವಾಗಿ ನಾವು ನೋಡುವಾಗ, ನಮ್ಮ ಊರಿನ ಬಳಿಯಿಂದ ನಾವು ಹಾದು ಹೋಗುವಾಗ ಕೆಲವೊಮ್ಮೆ ನಮಗೆ ಆ ನಮ್ಮ ಊರಿಗೆ ಇಳಿಯುವಂಥ ಅವಕಾಶ ಸಿಗದಿದ್ದರೆ ಅದರ ಮೂಲಕ ನಾವು ಹಾದು ಹೋಗುವಾಗ ನಮಗಾಗುವಂಥ ಒಂದು ಅನುಭವ, ಒಂದು ಆ ಊರನ್ನು ಬಿಟ್ಟು ಬೇರೆ ಊರಿಗೆ ನೆಲೆಸಲಿಕ್ಕೆ ಹೋಗುವಾಗ ಮನಸ್ಸಿನಲ್ಲಿ ಆಗುವಂಥ ನೋವು, ಇದು ಕೂಡ ಪ್ರಕೃತಿಯಾಗಿದೆ, ಮನುಷ್ಯನಲ್ಲಿರುವಂಥ ಪ್ರಕೃತಿಯ ಒಂದು ಗುಣವಾಗಿದೆ ಎಂಬುದನ್ನು ನಾವು ತಿಳಿಯಲಿಕ್ಕೆ ಸಾಧ್ಯ. ಇಸ್ಲಾಮಿನ ಖಲೀಫರಾಗಿದ್ದಂತಹ ಮುಆವಿಯತ್ ಬಿನ್ ಅಬಿ ಸುಫಿಯಾನ್ ಅವರ ಪತ್ನಿ ರಾಣಿಯಾಗಿದ್ದಂಥ ಮೈಸೂನ್ ಬಿಂತ್ ಅಲ್ ಬಹ್ದಲ್ ಅಲ್ ಕಲ್ಬಿಯ ಗೋತ್ರದ ಮಹಿಳೆಯಾಗಿದ್ದಂತಹ ಮೈಸೂನ್ ಬಿಂತ್ ಅಲ್ ಬಹ್ದಲ್ ಎಂಬ ಮಹಿಳೆ ಅರಮನೆಯ ಎಲ್ಲ ರೀತಿಯ ಸುಖ ಸವಲತ್ತುಗಳೊಂದಿಗೆ ಬದುಕಿದ್ದಂತಹ ಆ ಮಹಿಳೆಯು ಅತ್ಯಂತ ಯಾವತ್ತೂ ಕೂಡ ತನ್ನ ಸುಖ ಸವಲತ್ತುಗಳ ಬಗ್ಗೆ ಆಲೋಚನೆ ಮಾಡದೆ ಅವರು ತನ್ನ ಗ್ರಾಮೀಣ ಬದುಕಿನ ಬಗ್ಗೆ ಚಿಂತಿತರಾಗುತ್ತಿದ್ದರು. ಅವರು ಏನು ಮಾಡ್ತಾ ಇದ್ರು ಅಂದರೆ, ಅವ್ರಿಗೂ ಯಾವತ್ತೂ ಕೂಡ ತನ್ನ ಊರಿನ ಬಗ್ಗೆ ಚಿಂತಿತರಾಗಿ ಅದರ ಆಲೋಚನೆಯಿಂದ ಕೆಲವೊಂದು ಪದ್ಯಗಳು ಅವರ ಬಾಯಿಗಿಂದ ಹೊರಡುತ್ತಿದ್ದವು. ಇದನ್ನು ಕೇಳಿದ ಮುಆವಿಯ ಏನು ಮಾಡಿದ್ರಂದ್ರೆ, ಆ ಪದ್ಯಗಳು ಹೀಗಿದೆ: ಲಖರ್ಕುನ್ ಮಿನ್ ಬನಿ ಅಮ್ಮಿ ನಹೀಫುನ್ ಅಹಬ್ಬು ಇಲಾಯ್ಯ ಮಿನ್ ಅಲ್ಜಿನ್ ಕಲೀಫ್. ನನ್ನ ಒಡಹುಟ್ಟಿದವರು, ನನ್ನ ಆಪ್ತ ಸಂಬಂಧಿಕರು, ಅವರಲ್ಲಿರುವಂತಹ ಒಣ ರೊಟ್ಟಿಯು ನನಗೆ ಅತ್ಯಂತ ಆಪ್ತವಾಗಿರುತ್ತದೆ. ಈ ರಾಜನಲ್ಲಿರುವಂತಹ ಸುಖ ಸವಲತ್ತುಗಳ ಬಗ್ಗೆ, ಅಲ್ಲಿನ ಐಷಾರಾಮಿ ಜೀವನದ ಬಗ್ಗೆಗಿಂತಲೂ ಅದಕ್ಕಿಂತಲೂ ನನಗೆ ಆಪ್ತವಾಗಿರುವಂಥದ್ದು ಅಲ್ಲಿನ ಗ್ರಾಮೀಣ ಒಣ ರೊಟ್ಟಿಯಾಗಿರುತ್ತದೆ. ನನಗೆ ನನ್ನ ಊರಿಗೆ ಯಾವುದೇ ರೀತಿಯ ಪರ್ಯಾಯ ಯಾವುದು ಬೇಕಾಗಿಲ್ಲ, ನನಗೆ ಸಿಗುವುದೂ ಇಲ್ಲ. ಅದಕ್ಕೆ ಒಂದು ಬದಲಿಯಾಗಿ ಯಾವುದೇ ಒಂದು ನಾಡು ನನಗೆ ಸಿಗಲಿಕ್ಕೆ, ಅಥವಾ ಅದಕ್ಕೆ ಬದಲಿಯಾಗಿ ಯಾವುದೇ ರೀತಿಯ ಜೀವನ ಸೌಕರ್ಯ ನನಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ ಎಂಬುದಾಗಿ ಗ್ರಾಮೀಣ ಜೀವನದ ಬಗ್ಗೆ ಆ ಮಹಿಳೆ ಹಾಡುವುದು. ಅರಮನೆಯ ಎಲ್ಲ ರೀತಿಯ ಐಷಾರಾಮಿ ಬದುಕಿನ ಜೊತೆಯಲ್ಲಿ ಅವರು ತಮ್ಮ ಗ್ರಾಮೀಣ ಬದುಕಿನ ಬಗ್ಗೆ ಯೋಚನೆ ಮಾಡುವುದು. ಅವರು ಹೇಳಿದರು, ನಿನ್ನಿಂದ ನನಗೆ ಕೆಲವೊಂದು ಮಕ್ಕಳಾಗಿದೆ. ಪ್ರಸಿದ್ಧರಾದಂಥ ಯಜೀದ್ ಇಬ್ನ್ ಮುಆವಿಯ ಕೂಡ ಅದೇ ಮಹಿಳೆಯಿಂದ ಹುಟ್ಟಿದ ಮಗು. ಆ ಎಲ್ಲ ಮೂರು ಮಕ್ಕಳು ಅವರಿಂದ ಹುಟ್ಟಿದಾಗಲೂ ಕೂಡ ಅವರು ಹೇಳಿದರು, ಮುಆವಿಯ ಹೇಳಿದರು, ನಿನಗೆ ಬೇಕಾದರೆ ನನ್ನ ಜೊತೆಯಲ್ಲಿರ್ಬೋದು, ಆದರೆ ಫಕುಂತಿ ಫಬಿಂತಿ, ನೀನು ನನ್ನ ಜೊತೆ ಇದ್ದೆ, ಈಗ ನಿನಗೆ ನಾನು ನಿನ್ನ ಆಸೆಯ ಪ್ರಕಾರ ಬಿಟ್ಟು ಬಿಡಲಿಕ್ಕೆ ಸಾಧ್ಯ ತಯಾರಿದ್ದೇನೆ. ನಾನು ಬಿಟ್ಟುಬಿಟ್ಟೆ ನಿನ್ನನ್ನು, ಅಂದರೆ ನಿನಗೆ ನಾನು ವಿಚ್ಛೇದನ ಕೊಟ್ಟೆ, ನಿನಗೆ ನಿನ್ನ ಗ್ರಾಮಕ್ಕೆ ಮರಳಿ ಹೋಗ್ಬೋದು ಎಂಬುದಾಗಿ. ಅದಕ್ಕೆ ಅವರು ಹೇಳಿದ ಮಾತು, ಮಾ ಸುರಿರ್ತು ಇದು ಕುನ್ನ ಒಮ ಅಸಫ್ತು ಇದು ಭಿನ್ನ. ನಾನು ಇಲ್ಲಿರುವಾಗ ಈ ಅರಮನೆಯ ಎಲ್ಲ ರೀತಿಯ ಸವಲತ್ತುಗಳೊಂದಿಗೆ ನಾನು ಯಾವತ್ತೂ ಕೂಡ ಸಂತುಷ್ಟೆಯಾಗಿರಲಿಲ್ಲ. ಇನ್ನು ನೀವು ನನ್ನನ್ನು ವಿಚ್ಛೇದನಗೊಳಿಸಿದರೂ ನನಗೆ ಯಾವುದೇ ರೀತಿಯ ದುಃಖವೂ ಇಲ್ಲ
ಅಂದರೆ ಅತ್ಯಂತ ಅವರಿಗೆ ಬೇಕಾಗಿರುವಂಥದ್ದು, ಅವರ ಆಪ್ತ ಜೀವನಕ್ಕೆ ಬೇಕಾಗಿರುವಂಥದ್ದು ಅವರ ಗ್ರಾಮೀಣ ಬದುಕಾಗಿತ್ತು ಎಂಬುದಾಗಿ. ಇದನ್ನು ಚರಿತ್ರೆಯ ಇತಿಹಾಸಕಾರರು ಯಾಕೆ ಇದನ್ನು ಎತ್ತಿ ಹೇಳ್ತಾರೆ ಅಂದರೆ, ಮನುಷ್ಯನಲ್ಲಿರುವಂತಹ ಪ್ರಕೃತಿಕವಾದಂತಹ ಒಂದು ಗುಣವಾಗಿರ್ತದೆ, ಅವನು ತನ್ನ ನಾಡನ್ನು ಬಯಸುವುದು ಎಂಬುದಾಗಿ ತಿಳಿಸ್ಕೊಡ್ತಾರೆ. ನಾನು ಮೊತ್ತ ಮೊದಲನೆಯಾಗಿ ಹಮ್ದ್ ಸಲಾತ್ ನಂತರ ಹೇಳಿದಂತಹ ಕುರಾನಿನ ವಾಕ್ಯ, ಆ ವಾಕ್ಯ ಹೀಗಿದೆ, ಒಲವು ಅನ್ನ ಕತಬ್ನ ಅಲೈಹಿಂ, ಅಲ್ಲಾಹ ಸುಬ್ಹಾನಹು ವತಾಲಾ ಹೇಳ್ತಾರೆ, ನಾವು ಅವರಿಗೆ ಬೇಕಾಗಿ ಮನುಷ್ಯರಿಗೆ ನಾವು ನಿಶ್ಚಯ ಮಾಡಿರುತ್ತಿದ್ದರೆ, ಅನಿಕುತುಲು ಅಂಫುಸಕುಂ, ನೀವು ಸ್ವತಃ ನಿಮ್ಮನ್ನೇ ಕೊಲ್ಲಿರಿ, ಅಥವಾ ಅವಿಹ್ರುಜು ಮಿಂದಿಯಾರಿಕುಂ, ನಿಮ್ಮ ನಾಡಿನಿಂದ ನೀವು ಹೊರಗೆ ಹೋಗಿರಿ ಎಂಬುದಾಗಿ ಅವರ ಮೇಲೆ ನಾವು ಕಟ್ಟಳೆಯನ್ನು ಹಾಕುತ್ತಿದ್ದರೆ, ಅವರ ಮೇಲೆ ಆಜ್ಞಾಪನೆ ಮಾಡ್ತಾ ಇದ್ದರೆ, ಮಾ ಫಅಲುಹು ಇಲ್ಲಾ ಕಲೀಲು ಮಿನ್ಹುಂ, ಅವರಲ್ಲಿ ಹೆಚ್ಚಿನವರಿಗೆ ಮಾಡಲು ಸಾಧ್ಯವೇ ಇಲ್ಲ ಅಂತ. ನಿಮ್ಮ ಊರನ್ನು ಬಿಟ್ಟು ಹೋಗಿರಿ ಎಂಬುದಾಗಿ ಹೇಳಿದರೆ ಅವರಿಗೆ ಯಾವತ್ತೂ ಕೂಡ ಸಾಧ್ಯವಾಗುತ್ತಿರಲಿಲ್ಲ. ಯಾಕೆಂದರೆ ಅಷ್ಟೊಂದು ನಿಕಟವಾದಂಥ ಬಾಂಧವ್ಯ ತನ್ನ ಊರಿನೊಂದಿಗೆ, ತಾನು ಬದುಕಿದ ನಾಡಿನೊಂದಿಗೆ, ತಾನು ಬದುಕಿದ ದೇಶದೊಂದಿಗೆ ಇರುವುದು ಸ್ವಾಭಾವಿಕ ಎಂಬುದಾಗಿ ಅಲ್ಲಾಹ್ ಹೇಳುತ್ತಾ ಇದ್ದಾನೆ. ವಲವ್ ಅನ್ನಹುಂ ಫಅಲು ಮಾ ಯುಅಲೂನ ಬಿ, ಇನ್ನು ಅವರಿಗೆ ಹೇಳಲಾಗಿರುವುದು ನೀವು ಸ್ವತಃ ನಿಮ್ಮನ್ನು ಕೊಲ್ಲುವುದು ಅಥವಾ ನಿಮ್ಮ ಊರಿಂದ ನೀವು ಹೊರ ಹೋಗಿರಿ ಎಂಬುದಾಗಿ ಹೇಳುವುದಲ್ಲ ಅಲ್ಲಾಹನ ಆಜ್ಞಾಪನೆ. ಅಲ್ಲಾಹ್ ಹೇಳುವಂಥದ್ದು ಅವನ ಇಬಾದತ್ಗೆ ಬೇಕಾಗಿ, ಅವನ ಆರಾಧನೆಗೆ ಬೇಕಾಗಿ ಅವರನ್ನು ನಿಶ್ಚಯಿಸಲಾಗಿದೆ. ಆ ನಿಶ್ಚಯಿಸಿದ ಪ್ರಕಾರ ಅವರು ಜೀವನವನ್ನು ಬದುಕಿರುತ್ತಿದ್ದರೆ ಅಥವಾ ಅದನ್ನು ಪಾಲಿಸಿರುತ್ತಿದ್ದರೆ, ಲಕಾನ ಖೈರಲ್ಲಹುಂ ವ ಅಶದ್ದ ತಸ್ಬೀತ, ಅದು ಅವರಿಗೆ ಅತ್ಯಂತ ಉತ್ತಮವಾಗಿರುತ್ತಿತ್ತು, ಅತ್ಯಂತ ಅದು ಅವರ ಜೀವನಕ್ಕೆ ದೃಢವಾದಂತಹ ಒಂದು ಸ್ಥಿತಿಯನ್ನು ಕೊಡುತ್ತಿತ್ತು ಎಂಬುದಾಗಿ ಅಲ್ಲ ಹೇಳುವುದು. ಮನುಷ್ಯರಿಗೆ ಅವರಿಗೆ ಅದನ್ನು ಸ್ವೀಕಾರ ಮಾಡಲು ಸಾಧ್ಯವಿಲ್ಲದ ಯಾವುದೇ ಒಂದು ರೀತಿಯ ಕಟ್ಟಳೆಯನ್ನು ಅಲ್ಲಾಹ್ ಸುಬ್ಹಾನಹು ವತಾಲಾ ಯಾರ ಮೇಲೂ ಹೇರುವುದಿಲ್ಲ. ಅಂದರೆ ಮನುಷ್ಯನ ಪ್ರಕೃತಿಗೆ ವಿರುದ್ಧವಾದಂಥ ಯಾವುದೇ ನಿಯಮ ಇಸ್ಲಾಮಿನಲ್ಲಿಲ್ಲ. ಇಸ್ಲಾಮಿನಲ್ಲಿರುವುದು ಮನುಷ್ಯನ ಪ್ರಕೃತಿಗೆ ಅನುಗುಣವಾಗಿರುವಂಥ ವಿಷಯಗಳು ಮಾತ್ರ. ಅಂದರೆ ನಿಮ್ಮ ಊರಿನಲ್ಲಿ, ನಿಮ್ಮ ನಾಡಿನಲ್ಲಿ ನೀವು ಇಲ್ಲಲೇಬೇಕು, ಅಥವಾ ನಿಮ್ಮ ಊರಿನಲ್ಲಿ, ನಿಮ್ಮ ನಾಡಿನಲ್ಲಿ ಅಲ್ಲಾಹನ ಆರಾಧನೆಗೆ ಯಾವುದೇ ರೀತಿಯ ತಡೆ ಇಲ್ಲದಿದ್ದರೆ, ಅಲ್ಲಾಹನ ಇಬಾದತ್ಗೆ ಬೇಕಾಗಿ ನಿಮ್ಮನ್ನು ಸೃಷ್ಟಿಸಲಾಗಿದೆ, ಆ ಸೃಷ್ಟಿಸಲ್ಪಟ್ಟ ನಿಮ್ಮ ಉದ್ದೇಶ ನಿಮ್ಮ ಊರಿನಲ್ಲಿ ಈಡೇರಲಿಕ್ಕೆ ಯಾವುದೇ ರೀತಿಯ ತಡೆ ಇಲ್ಲದಿದ್ದರೆ ನೀವು ಆ ಊರಲ್ಲಿ ನೆಲೆ ನಿಲ್ಲಲೇಬೇಕು. ಅದಾಗಿದೆ ಅಲ್ಲಾಹ್ ಸುಬ್ಹಾನಹು ವತಾಲಾ ಹೇಳುವಂಥದ್ದು. ಒಂದು ಆತ್ಮ ಮತ್ತು ಶರೀರಕ್ಕೆ ಯಾವ ರೀತಿಯ ಬಾಂಧವ್ಯವಿರುತ್ತದೆಯೋ, ಯಾವ ರೀತಿಯ ಸಂಬಂಧವಿರುತ್ತದೆಯೋ ಅದೇ ರೀತಿಯಾಗಿರುತ್ತದೆ ಒಬ್ಬ ಮನುಷ್ಯನು ಮತ್ತು ಅವನ ತನ್ನ ನಾಡಿನೊಂದಿಗೆ ಇರುವಂಥ ಬಾಂಧವ್ಯ. ಅದು ಯಾವತ್ತೂ ಕೂಡ ಅಲ್ಲಗಳೆಯಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಾಹನ ಮಾರ್ಗದಲ್ಲಿ ಜನರನ್ನು ಕರೆಯಲಿಕ್ಕೆ ಬಂದಂತಹ ಪ್ರವಾದಿಗಳಿಗೆ, ಏಕೈಕ ಅಲ್ಲಾಹನ ಆರಾಧನೆಗೋಸ್ಕರ ಜನರನ್ನು ಕರೆಯಲಿಕ್ಕೆ ಬಂದಂತಹ ಪ್ರವಾದಿಗಳು, ಅವರು ತಮ್ಮ ಏಕದೈವ ಸಿದ್ಧಾಂತವನ್ನು ಪ್ರಚಾರ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಅದರ ವಿರೋಧಿಗಳು, ಆ ನಾಡಿನ ವಿರೋಧಿಗಳು ಪ್ರವಾದಿಗಳಿಗೆ, ಪ್ರವಾದಿಗಳ ಅನುಚರರಿಗೆ, ಅಥವಾ ಈ ಒಂದು ಆಶಯವನ್ನು, ಈ ಒಂದು ತತ್ವಾದರ್ಶವನ್ನು ಜನರ ಮುಂದೆ ಪ್ರಚಾರ ಮಾಡುವಂತಹ ಸಜ್ಜನ ವ್ಯಕ್ತಿಗಳಿಗೆ ಕೊಡುವಂತಹ ಶಿಕ್ಷೆ, ಅವರು ಮುಂದಿಡುವಂತಹ ಶಿಕ್ಷೆಯ ರೂಪ ಏನಾಗಿತ್ತು ಎಂದು ಅಲ್ಲಾಹ್ ಸುಬ್ಹಾನಹು ವತಾಲಾ ಕುರಾನಲ್ಲಿ ಹೇಳುತ್ತಾನೆ. ವಕಾಲಲ್ಲದೀನ ಕಫರು, ಅವಿಶ್ವಾಸಿಗಳು ಹೇಳಿದರು, ಲಿರುಸಲಿಹಿಂ, ತಮ್ಮ ಸಂದೇಶವಾಹಕರೊಂದಿಗೆ ಹೇಳಿದರು, ಲನುಖ್ರಿಜನ್ನಕುಂ ಮಿನ್ ಅರ್ದಿನಾ, ನಮ್ಮ ಊರಿನಿಂದ, ನಮ್ಮ ನಾಡಿನಿಂದ ನಿಮ್ಮನ್ನು ಹೊರಹಾಕುತ್ತೇವೆ, ನಿಮ್ಮನ್ನು ನಾವು ಗಡಿಪಾರು ಮಾಡುತ್ತೇವೆ. ಅಂದರೆ ಈ ಒಂದು ಸಂದೇಶವನ್ನು ನೀವು ನಿಲ್ಲಿಸದಿದ್ದರೆ ನಿಮಗೆ ಕೊಡುವಂಥ ಶಿಕ್ಷೆ ನೀವೆಲ್ಲಾದರೂ ಹೋಗಿ ಬದುಕಿ ಬಾಳಿ ಅಂತ ಹೇಳಿ ಬಿಟ್ಟು ಬಿಡುವುದು, ಅದು ಕೂಡ ದೊಡ್ಡ ಶಿಕ್ಷೆಯಾಗಿ ಸಂದೇಶವಾಹಕರಿಗೆ ಅನುಭವ ಆಗುತ್ತಿದ್ದು. ಅವಲ ತಾವುದುನ್ನ ಫೀ ಮಿಲ್ಲತಿನ, ಅಥವಾ ಇಲ್ಲದಿದ್ದರೆ ನೀವೇನು ಮಾಡಬೇಕು, ವಾಪಸ್ ಬರಬೇಕು ನಮ್ಮ ಆಶಯ, ನಮ್ಮ ತತ್ವಾದರ್ಶಗಳಿಗೆ, ಬಹುದೇವಾರಾಧಕ ತತ್ವಾದರ್ಶಗಳಿಗೆ ನೀವು ಮರಳಿ ಬರಬೇಕು. ಏಕದೇವ ಸಿದ್ಧಾಂತದ ಕಡೆಗೆ ನಾವು ಬರುವುದಿಲ್ಲ, ಅದರ ಬದಲಿಗೆ ನಿಮ್ಮನ್ನು ನಾವು ಗಡಿಪಾರು ಮಾಡುತ್ತೇವೆ ಎಂಬುದಾಗಿ ಹೇಳ್ತಾ ಇದ್ರು. ಫಅವ್ಹಾ ಇಲೈಹಿಂ ರಬ್ಬುಹುಂ ಲನುಹ್ಲಿಕನ್ನ ಅಲ್ಲಾಲಿಮೀನ್, ಅಲ್ಲಾಹ್ ಸುಬ್ಹಾನಹು ವತಾಲಾ ಹೇಳುವುದು ಈ ಒಂದು ಶಿಕ್ಷೆ ಕೊಡುವಂತಹ ಯಾವ ರೀತಿ ಸಂದೇಶವಾಹಕರು ತಾವು ಹುಟ್ಟಿ ಬೆಳೆದ ನಾಡಿನಿಂದ ಹೊರಹಾಕುವುದೇ
ಒಂದು ಶಿಕ್ಷೆ ಎಂಬುದಾಗಿ ಯಾರಾದರೂ ಅಂತಹ ಒಂದು ನಿಶ್ಚಯವನ್ನು ಅಂತಹ ಒಂದು ನಿರ್ಣಯವನ್ನು ಕೈಗೊಂಡ್ರೆ ಅಲ್ಲ ಹೇಳುದು ಅಂತಹ ಅಕ್ರಮಿಗಳಿಗೆ ನಾವು ನಾಶವನ್ನು ಅವರ ಮೇಲೆ ಹೇರುತ್ತೇವೆ ಎಂಬುದಾಗಿ ಅವರನ್ನು ನಾಶ ಮಾಡಿಬಿಡುತ್ತೇವೆ. ನೋಡಿ ಅಲ್ಲಾಹ್ ಸುಬ್ಹಾನಹು ತಾಲಾ ಆ ಒಂದು ಶಿಕ್ಷೆಯನ್ನು ಕೊಡುವುದು ಕೂಡ ಅಲ್ಲಾಹನಿಗೆ ಇಷ್ಟವಿಲ್ಲ ಎಂಬುದಾಗಿ ಈ ಒಂದು ವಾಕ್ಯದಿಂದ ನಮಗೆ ತಿಳಿದು ಬರ್ತದೆ. ಶುಐಬ್ ಪ್ರವಾದಿ ಶುಐಬ್ ಅವರ ಜನತೆ ಕೂಡ ಇದೇ ರೀತಿ ಹೇಳಿದರು. ಕಾಲಲ್ ಮಲವುಲ್ಲದೀನ ಸ್ತಕ್ಬರು, ಅಹಂಕಾರ ದರ್ಪದೊಂದಿಗೆ ಮೆರೆಯುತ್ತಿದ್ದಂತಹ ಸರದಾರರು ಅವರ ಜನತೆಯ ಸರದಾರರು ಹೇಳ್ತಾ ಇದ್ರು, ಲನುಹ್ರಿ ಜನ್ನಕಯ ಶುಐಬ್, ಓ ಹೇ ಶುಐಬ್, ನಿನ್ನನ್ನು ನಾವು ಈ ಭೂಮಿಯಿಂದ ಹೊರಹಾಕುತ್ತೇವೆ. ವಲ್ಲದೀನ ಆಮನು ಮಾಕ, ನಿನ್ನ ಜೊತೆಯಲ್ಲಿ ಸೇರಿದಂತಹ ಯಾರೆಲ್ಲ ನಿನ್ನ ಅನುಚರರಿದ್ದಾರೆಯೋ ಅವರನ್ನು ಕೂಡ ನಾವು ಹೊರಹಾಕುತ್ತೇವೆ. ಮಿನ್ ಕರ್ಯತಿನ, ನಮ್ಮ ಈ ಗ್ರಾಮದಿಂದ, ನಮ್ಮ ಊರಿನಿಂದ. ಔಲಾ ತಅೂದನ್ನ ಫಿ ಮಿಲ್ಲತಿನ, ಅಥವಾ ಇಲ್ಲವೇ ನೀನು ನಮ್ಮ ಈ ಆಶಯಕ್ಕೆ, ನಮ್ಮ ಈ ತತ್ವಾದರ್ಶಕ್ಕೆ ಮರಳಿ ಬರಬೇಕು, ಬಹುದೇವಾರಾಧನೆ ಕಡೆಗೆ ಮರಳಿ ಬರಬೇಕು, ಇಲ್ಲದಿದ್ದರೆ ನಿನ್ನನ್ನು ಈ ಊರಿನಲ್ಲಿ ಎರಗೊಡುವುದಿಲ್ಲ ಎಂಬುದಾಗಿ ಅವರು ನಿಶ್ಚಯ ಮಾಡಿದರು. ಕಾಲ ಅವಲವು ಕುನ್ನಾ ಕರೀನ್, ನಮಗೆ ಈ ಊರಿಂದ ಹೊರ ಹೋಗುವುದು ಇಷ್ಟವಿಲ್ಲದಿದ್ದರೂ ನಮ್ಮನ್ನು ಹೊರ ಹಾಕ್ತೀರಾ ಎಂಬುದಾಗಿ ಅವರು ಕೇಳ್ತಾ ಇದ್ದಾರೆ. ಅಂದರೆ ಅಲ್ಲಿ ಬಹುದೇವಾರಾಧನೆ ಇದ್ದರೂ ಕೂಡ ಅಲ್ಲಿಂದ ಹೊರ ಹೋಗುವುದು ಪ್ರವಾದಿಗಳಿಗೆ ಇಷ್ಟವಿರಲಿಲ್ಲ ಎಂಬುದಾಗಿ ಈ ಒಂದು ವಾಕ್ಯದಿಂದಲೇ ನಮಗೆ ಗೊತ್ತಾಗ್ತದೆ. ಅಂದರೆ ಅವರಿಗೆ ಹೊರ ಹೋಗ್ಲಿಕ್ಕೆ ಯಾವುದೇ ರೀತಿಯ ಒಂದು ಆಸೆ ಇಲ್ಲ, ಅವರಿಗೆ ಅವರ ಊರಲ್ಲಿ ಬದುಕು ಬಾಳಬೇಕು ಎಂಬುದಾಗಿ ಅವರ ಒಂದು ಅದಮ್ಯವಾದ ಬಯಕೆಯಾಗಿತ್ತು. ಅಲ್ಲ ಹೇಳುವುದು ಇದು ಎಲ್ಲ ಜನತೆಯು ತಮ್ಮ ಸತ್ಯವಾಹಕರಾದ ಪ್ರವಾದಿಗಳೊಂದಿಗೆ ಮಾಡಿದಂತಹ ಒಂದು ಬೆದರಿಕೆಯಾಗಿತ್ತು ಎಂಬುದಾಗಿ. ಆ ಬೆದರಿಕೆಯನ್ನು ಅಲ್ಲಾಹ್ ಸುಬ್ಹಾನಹು ವತಾಲಾ ನೀವು ಈ ಊರನ್ನು ಬಿಟ್ಟು ಬೇರೆ ಎಲ್ಲಾದರೂ ಓದಕ್ಕೆ ಹೋಗಿ ಬದುಕಿ ಬಾಳಿ ಎಂಬುದಾಗಿ ಅಲ್ಲ ಅದಕ್ಕೆ ಒಂದು ಬದಲಿ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ಅದೇ ಊರಲ್ಲಿದ್ದುಕೊಂಡು ಅದೇ ಊರಿಗೆ ಈ ವಿಷಯದಲ್ಲಿ ಪ್ರಚಾರ ಮಾಡಿಕೊಂಡು ಇರಬೇಕು ಎಂಬುದಾಗಿ ಅಲ್ಲಾಹ್ ಸುಬ್ಹಾನಹು ವತಾಲಾ ಹೇಳ್ತಾನೆ. ಹೊರತು ಹಾ, ಇವರು ನಿಮ್ಮನ್ನು ಹೀಗೆ ಹೇಳ್ತಾ ಇದ್ದಾರಲ್ಲ ಸಂತೋಷದಿಂದ ನೀವು ಈ ಊರಿಂದ ಬಿಟ್ಟು ಹೋಗಿ ಎಂಬುದಾಗಿ ಅದಕ್ಕೆ ಒಂದು ಬೇರೆ ರೀತಿಯ ಒಂದು ಪರ್ಯಾಯ ವ್ಯವಸ್ಥೆಯನ್ನು ಅಲ್ಲಾಹ್ ಮಾಡ್ತಾ ಇಲ್ಲ. ಲೂತ್, ಪ್ರವಾದಿ ಲೂತ್ ಅವರ ಜನತೆ ಏನು ಮಾಡಿದಂದ್ರೆ, ಪ್ರವಾದಿ ಲೂತ್ ಅವರ ಸಂದೇಶ ಪ್ರಚಾರವು ಅವರಿಗೆ ತಲೆನೋವಾಗಿತ್ತು. ಅವರಿಗೆ ಈ ತಲೆನೋವನ್ನು ಸಹಿಸಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ಅವರೊಂದು ನಿರ್ಧಾರಕ್ಕೆ ಬಂದರು. ವಮಾ ಕಾನ ಜವಾಬ ಕೌಮಿ ಇಲ್ಲ ಅನ್ ಕಾಲು ಅಖ್ರಿಜೂಹು ಮಿನ್ ಕರಿಯತಿಕುಂ ಇನ್ನಹುಂ ಉನಾಸುನ್ಯತ ತಹರು. ಅವರು ಹೇಳಿದರು, ಬೇರೆ ಏನು ಅವರಿಂದ ಪ್ರತಿಕ್ರಿಯೆ ಬರಲಿಲ್ಲ. ಈ ಸಂದೇಶ ಪ್ರಚಾರಕ್ಕೆ ವಿರುದ್ಧವಾಗಿ ಬೇರೆ ಪ್ರತಿಕ್ರಿಯೆ ಬರಲಿಲ್ಲ. ಏನು ಮಾತ್ರ ಬಂತು? ಅವರು ಹೇಳಿದರು, ಅಖ್ರಿಜೂಹು ಮಿನ್ ಕರಿಯತಿಕುಂ, ನಿಮ್ಮ ಊರಿನಿಂದ ಅವರನ್ನು ಹೊರಹಾಕಿರಿ. ಅವರು ಅತ್ಯಂತ ಶುದ್ಧ ಚಾರಿತ್ರ್ಯವಂತರಾಗಿದ್ದಾರೆ ಎಂಬುದಾಗಿ ಕುಹಕದ ಮಾತು. ಓಹ್, ಅತ್ಯಂತ ಶುದ್ಧ ಚಾರಿತ್ರ್ಯ ಇರುವಂಥ ವ್ಯಕ್ತಿಗಳು ನಮ್ಮೂರಲ್ಲಿರಬಾರ್ದು, ಇವರನ್ನು ಹೊರ ಹಾಕಿಬಿಡಿ ಎಂಬುದಾಗಿ ಹೇಳಿದರು. ಅಲ್ಲಿ ಇರುವಂತಹ ಹೇಯವಾದಂಥ ಒಂದು ಜನರ ನಡೆನುಡಿ, ಸಲಿಂಗ ಕಾಮದ ಅತ್ಯಂತ ಭೀಭತ್ಸವಾದಂಥ ಒಂದು ರೂಪ ಅಲ್ಲಿದ್ದುವಂತು, ಅದನ್ನು ನೋಡಿಯೂ ಸಹ ಈ ಊರಿನಿಂದ ನಾನು ಹೊರ ಹೋಗ್ತೇನೆ ಎಂಬುದಾಗಿ ಲೂತ್ ಅವರು ಯಾವತ್ತೂ ಕೂಡ ನಿರ್ಧಾರ ಕೈಗೊಳ್ಳಲಿಲ್ಲ. ಅದರ ಬದಲು ಅವರೇ ಹೇಳಿದರು, ಇವರನ್ನು ಹೊರಹಾಕಿರಿ ಅಂತ ಎಂಬುದಾಗಿ. ಅಲ್ಲಾಹ್ ಸುಬ್ಹಾನಹು ವತಾಲಾ ಯಾವಾಗ ಅವರನ್ನು ಹೊರಹಾಕ್ಲಿಕ್ಕೆ ನಿರ್ಧಾರ ಮಾಡಿದರೋ ಆಗಲೇ ಅಲ್ಲಾಹನ ಶಿಕ್ಷೆ ಅವರ ವಿರುದ್ಧ ತಯಾರಾಗಿ ಬಿಡ್ತು ಎಂಬುದಾಗಿ ನಮಗೆ ಕುರಾನಿನ ವಾಕ್ಯಗಳ ಮೂಲಕ ನಮಗೆ ತಿಳಿಯಲಿಕ್ಕೆ ಸಾಧ್ಯವಿದೆ. ಇನ್ನು ನಮ್ಮ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿಷಯವಾಗಿ ಕೇಳಿ. ಅಲ್ಲಿ ಕಾಬಾಲಯ ಎಂಬ ಅಲ್ಲಾಹನ ಆರಾಧನೆಗೋಸ್ಕರ ಪ್ರಪ್ರಥಮವಾಗಿ ನಿಶ್ಚಯಿಸಲ್ಪಟ್ಟಂಥ ಪ್ರಥಮ ಮಸೀದಿ, ಭೂಮಿಯ ಪ್ರಥಮ ಮಸ್ಜಿದ್, ಆ ಒಂದು ಆರಾಧನಾಲಯದ ಸುತ್ತಮುತ್ತಲೂ 365 ವಿಗ್ರಹಗಳನ್ನು ಸ್ಥಾಪಿಸಲ್ಪಟ್ಟಿದ್ದು ಏಕೈಕ ಆರಾಧನೆಗೋಸ್ಕರ ನಿಶ್ಚಯಿಸಲ್ಪಟ್ಟ ಮಸೀದಿಯಲ್ಲಿ. ಅದರ ನಂತರ ಅವರು ದಿನಾಲೂ ಒಂದೊಂದು ವಿಗ್ರಹಗಳನ್ನು ಆರಾಧನೆ ಮಾಡ್ತಿದ್ದರು. ಎಲ್ಲ ವರ್ಷವೂ ಅವರು ಎಲ್ಲ ರೀತಿಯ ಬಹುದೇವಾರಾಧನೆಯ ಸಂಪ್ರದಾಯಗಳನ್ನು ಪಾಲಿಸುತ್ತಾ ಬರ್ತಾ ಇದ್ದರು. ಪ್ರವಾದಿಯವರು ಅದನ್ನು ನೋಡಿ, ಇನ್ನು ನಾನು ಈ ಊರಲ್ಲಿ ನಿಲ್ಲಲ್ಲ, ನಾನು ಬೇರೆ ಊರಿಗೆ ಹೋಗ್ತೇನೆ ಎಂಬುದಾಗಿ ಯಾವತ್ತೂ ಹೇಳಲಿಲ್ಲ.
ಪ್ರವಾದಿಯವರಿಗೆ ಪ್ರಥಮ ದೇವವಾಣಿ, ಪ್ರಥಮ ದಿವ್ಯ ಸಂದೇಶ ಲಭಿಸಿದಂಥ ಸಂದರ್ಭದಲ್ಲಿ ಅವರೇನು ಮಾಡಿದರು? ತನ್ನ ಪತ್ನಿಯೊಂದಿಗೆ ಆ ಒಂದು ಸಂದೇಶದ ಬಗ್ಗೆ ಅತ್ಯಂತ ಗೊಂದಲವಿದ್ದಂಥ ಸಂದರ್ಭದಲ್ಲಿ ಇದರ ನಿಜಸ್ಥಿತಿ ಏನು, ಇದು ಏನು ನನ್ನೊಂದಿಗೆ ಸಂಭವಿಸ್ತಾ ಇದೆ ಎಂಬುದನ್ನು ಅರಿತುಕೊಳ್ಳಲಿಕ್ಕೋಸ್ಕರ ಅಲ್ಲಿದ್ದಂತಹ ವೇದ ಗ್ರಂಥಗಳ ಅಥವಾ ಪೂರ್ವ ಗ್ರಂಥಗಳ ಬಗ್ಗೆ ಜ್ಞಾನಿಯಾಗಿದ್ದಂತಹ ವರಕ ಬಿನ್ ನೌಫಲ್ ಎಂಬ ಒಂದು ವಿದ್ವಾಂಸನ ಬಳಿ ಹೋಗಿ ಈ ವಿಷಯವಾಗಿ ಅವರಲ್ಲಿ ಅಭಿಪ್ರಾಯ ಕೇಳುತ್ತಾರೆ, ಏನಾಗಿದೆ ನನಗೆ, ಇದೇನು ಸಂಭವಿಸ್ತಾ ಇದೆ ಎಂಬುದನ್ನು. ಅವರು ಹೇಳಿದರು, ಇದು ಎಲ್ಲ ಪ್ರವಾದಿಗಳೊಂದಿಗೆ ಇದೇ ರೀತಿ ಸಂದೇಶವಾಹಕರು ಅಲ್ಲಾಹನ ಕಡೆಯಿಂದ ದೇವಚರರು ಬಂದಿದ್ದಾರೆ, ಮಲಕ್ಗಳು ಬಂದಿದ್ದಾರೆ, ಅವರು ಬಂದು ಇದೇ ಸಂದೇಶವನ್ನು ಕೊಟ್ಟಿದ್ದಾರೆ, ನಿಮಗೂ ಇದೇ ಸಂದೇಶ ಬಂದಿದೆ, ಆದ ಕಾರಣ ಈ ಸಂದೇಶದಲ್ಲಿ ನೀವು ಗಟ್ಟಿ ನಿಲ್ಲಿರಿ, ನನಗೆ ಆಯುಷ್ಯಿದ್ದರೆ, ನಾನು ಇನ್ನೂ ಬದುಕಿದರೆ ನಿಮ್ಮನ್ನು ನಿಮ್ಮ ಊರಿನವರು ನಿಮಗೆ ತೊಂದರೆ ಕೊಡುವ ಸಂದರ್ಭದಲ್ಲಿ ಮತ್ತು ನಿಮ್ಮನ್ನು ಹೊರಹಾಕುವ ಸಂದರ್ಭದಲ್ಲಿ, ನಿಮ್ಮನ್ನು ಊರಿನಿಂದ ಹೊರಹಾಕುವ ಸಂದರ್ಭದಲ್ಲಿ ನಾನು ಬದುಕಿದ್ದರೆ ನಿಮಗೆ ಖಂಡಿತವಾಗಿ ಬೆಂಬಲ ನೀಡಲಿಕ್ಕೆ ಸಿದ್ಧನಿದ್ದೇನೆ ಎಂಬುದಾಗಿ ಹೇಳುವಾಗ ಎರಡು ರೀತಿಯ ಮಾತು ಹೇಳಿದರು. ಒಂದು, ಅವರು ನಿಮಗೆ ತೊಂದರೆ ಕೊಡುತ್ತಾರೆ. ಎರಡನೇದು, ನಿಮ್ಮನ್ನು ಊರಿನಿಂದ ಹೊರಹಾಕ್ತಾರೆ. ಪ್ರವಾದಿಯವರು ಎರಡನೇ ಮಾತು ಅವರ ಮನಸ್ಸಿಗೆ ತಟ್ಟಿ ಬಹಳ ನೋವಾಯಿತು. ಅವರು ಹೇಳಿದರು, ಅವ ಮುಖರಿಜಿಯಹುಂ, ಅವರು ನನ್ನನ್ನು ಹೊರಹಾಕ್ತಾರಾ? ಅದಕ್ಕೆ ಮೊದಲು ಹೇಳಿದ್ದು ಅವರು ನಿಮಗೆ ಹಿಂಸೆ ಕೊಡ್ತಾರೆ ಎಂಬುದಾಗಿ ಕೇಳುವಾಗ, ಅವರು ನನಗೆ ಹಿಂಸೆ ಕೊಡ್ತಾರಾ ಎಂಬುದಾಗಿ ಕೇಳದೆ ಅವರು ನನ್ನನ್ನು ಊರಿನಿಂದ ಹೊರಹಾಕ್ತಾರಾ ಎಂಬುದಾಗಿ ಕೇಳಿದ್ದಾರೆ. ಅಂದರೆ ಅವರಿಗೆ ಹಿಂಸೆ ಕೊಡುವುದಕ್ಕಿಂತಲೂ, ಅವರಿಗೆ ಕಿರುಕುಳ ಕೊಡುವುದಕ್ಕಿಂತಲೂ ಅತ್ಯಂತ ಮಾರಕವಾಗಿ ಅವರಿಗೆ ಅನುಭವ ಆಗಿರುವಂಥದ್ದು ಊರಿನಿಂದ ಹೊರಹಾಕುವುದು. ಪ್ರವಾದಿಯವರು ಯಾವತ್ತೂ ಕೂಡ ಬಯಸದಂತಹ ಒಂದು ವಿಷಯ. ಅಲ್ಲಾಹ್ ಸುಬ್ಹಾನಹುವ ಈ ವಿಷಯವನ್ನು ಹೇಳಿದ್ದಾನೆ. ಅವರ ಪಲಾಯನದ ಉದ್ದೇಶವೇ ಮಕ್ಕಾದಿಂದ ಮದೀನಾ ಕಡೆಗೆ ಪಲಾಯನ ಮಾಡಲಿಕ್ಕೆ ಉದ್ದೇಶ ಅವರನ್ನು ಹತ್ಯೆ ಮಾಡಲು ಅವರು ಸಿದ್ಧರಾಗಿದ್ದರು. ಪ್ರವಾದಿಯವರ ಶತ್ರುಗಳು ಅವರನ್ನು ಹತ್ಯೆ ಮಾಡಲು ವಧಿಸಲು ಎಲ್ಲ ರೀತಿಯ ಸಿದ್ಧತೆ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಾಹ್ ಹೇಳಿರುವಂಥದ್ದು, ಇದು ಅಹ್ರಜಹುಲ್ಲದಿನ ಕಫರು, ಪ್ರವಾದಿಯವರಿಗೆ ಹೇಳ್ತಾರೆ ಅಲ್ಲ, ಅವಿಶ್ವಾಸಿಗಳು ಆ ಪ್ರವಾದಿಯನ್ನು ಹೊರಹಾಕಿದ ಸಂದರ್ಭ, ಅಂದರೆ ಅಲ್ಲಾಹನಿಗೆ ಕೂಡ ಆ ಅವಿಶ್ವಾಸಿಗಳು ಅವರನ್ನು ಊರಿನಿಂದ ಹೊರಹಾಕುವುದು ಯಾವತ್ತೂ ಕೂಡ ಇಷ್ಟವಾಗ್ತಿರಲಿಲ್ಲ, ಅಲ್ಲಾಹನಿಗೆ ಇಷ್ಟವಾಗಿರಲಿಲ್ಲ ಎಂಬುದಾಗಿ ನಮಗೆ ತಿಳಿಯಲಿಕ್ಕೆ ಸಾಧ್ಯ ಉಂಟು ಎಂಬುದಾಗಿ ನಮಗೆ ಇದರಿಂದ ತಿಳಿಯಲಿಕ್ಕೆ ಸಾಧ್ಯವಾಗ್ತದೆ. ಪ್ರವಾದಿಯವರು ಆ ಊರಿನಿಂದ ಅನಿವಾರ್ಯವಾಗಿ ಹೊರಹೋಗುವಂಥ ಸಂದರ್ಭದಲ್ಲಿ ಅವರು ಹೇಳಿದಂಥ ಮಾತು, ವಲ್ಲಾಹಿ ಇನ್ನಕ ಲಅಹಬ್ಬು ಅರ್ದುಲ್ಲಾಹಿ ಇಲಯ್ಯ, ಓ ಮಕ್ಕಾ, ಮಕ್ಕಾದ ಕಡೆಗೆ ತಿರುಗಿ, ಆ ಮರುಭೂಮಿಯ ವಿಶಾಲವಾದ ಭೂಮಿಯಲ್ಲಿ ನಿಂತುಕೊಂಡು ಮಕ್ಕಾದ ಕಡೆಗೆ ತಿರುಗಿಕೊಂಡು ಪ್ರವಾದಿಯವರು ಹೇಳುತ್ತಾರೆ, ಓ ಏ ಮಕ್ಕಾ, ನೀನು ನನಗೆ ಈ ಭೂಮಿಯಲ್ಲಿ ಅತ್ಯಂತ ಪ್ರೀತಿಪಾತ್ರವಾದಂತಹ ಒಂದು ಪ್ರದೇಶವಾಗಿರುವೆ. ವಲ್ಲಾಹಿ ವಲೌಲಾ ಅನ್ ಅಹ್ಲಕಿ ಅಖ್ರಜೂನಿ ಮಿಂಕಿ ಮಾ ಅಖ್ರಜ್, ನಿನ್ನ ಊರಿನ ಜನರು ನನ್ನನ್ನು ಅಲ್ಲಿಂದ ಹಾಕದಿರುತ್ತಿದ್ದರೆ ಖಂಡಿತವಾಗಿಯೂ ನಾನು ಅಲ್ಲಿಂದ ಹೊರ ಹೋಗುವ ಸಂಭ್ರಮೇ ಬರುತ್ತಿರಲಿಲ್ಲ. ಅಂದರೆ ಪ್ರವಾದಿಯವರು ಅತ್ಯಂತ ನೋವಿನಿಂದ ಹೇಳುವಂಥ ಮಾತು, ನಾನು ಈ ಊರಿನಿಂದ ಹೊರ ಹೋಗಲಿಕ್ಕೆ ಬೇರೆ ಯಾವುದೇ ಕಾರಣವಿಲ್ಲ, ನನ್ನನ್ನು ಕೊಲ್ಲಲಿಕ್ಕೆ ಸಿದ್ಧತೆ ನಡೆಸಿದ್ದಾರೆ ಅಥವಾ ನನ್ನನ್ನು ಊರಿನಿಂದ ಹೊರಹಾಕಲಿಕ್ಕೆ ಸಿದ್ಧತೆ ನಡೆಸಿದ್ದಾರೆ, ಆದ ಕಾರಣ ನಾನು ಸ್ವತಃ ಹೋಗ್ತಾ ಇದ್ದೇನೆ ಹೊರತು ನನ್ನ ಮನಸ್ಸು ಯಾವತ್ತೂ ಕೂಡ ಮಕ್ಕಾದಿಂದ ದೂರವಾಗುವಂತಹ ಒಂದು ಚಿಂತನೆ ಕೂಡ ಬರದಂತಹ ಒಂದು ಆ ಒಂದು ಮಹಾ ವ್ಯಕ್ತಿ ನಮಗೆ ತಿಳಿಸಿಕೊಡುವಂತಹ ವಿಚಾರವೇನು? ಅಲ್ಲಿರುವಂತಹ ಎಲ್ಲ ರೀತಿಯ ಪ್ರವಾದಿಯವರಿಗೆ ಇಷ್ಟವಿಲ್ಲದಂತಹ ಎಲ್ಲ ಆಚಾರ ಸಂಪ್ರದಾಯಗಳು ಇದ್ದು ಕೂಡ ಆ ಪ್ರವಾದಿಯರು ಆ ಕಾರಣದಿಂದ ಅಲ್ಲಿಂದ ಬಿಟ್ಟು ನಿಲ್ತಾ ಇಲ್ಲ, ಅವರು ಹೊರ ಹೋಗುವುದು ಅವರ ಈ ಕಾರಣದಿಂದಾಗಿದೆ ಎಂಬುದಾಗಿ ನಾವು ತಿಳಿಯಲಿಕ್ಕೆ ಸಾಧ್ಯವಾಗುತ್ತದೆ. ಪ್ರವಾದಿಯವರ ಅನುಚರರಾದಂತಹ ಬಿಲಾಲ್ ರಲ್ಲಿ ಅಲ್ಲಾಹು ತಾಲ ಅನ್ಹು ಅವರೇನಾಗಿದ್ದರು,
ಮದೀನಕ್ಕೆ ಬಂದ ಮೇಲೆ ಅವರು ರೋಗಗ್ರಸ್ತರಾದರು. ರೋಗಗ್ರಸ್ತರಾದಾಗ ಅವರು ಮಲಗಿಕೊಂಡು ಮದೀನದಂತಹ ಎಲ್ಲ ರೀತಿಯ ಸ್ವಾಗತ ಲಭಿಸಿದಂತಹ, ಎಲ್ಲ ರೀತಿಯ ಸಂರಕ್ಷಣೆ ಲಭಿಸಿದಂತಹ ಆ ಊರಿನಲ್ಲಿದ್ದುಕೊಂಡು ಅವರು ಹೇಳ್ತಾರೆ, ಅಲಾ ಲೈತ ಶಾರಿ, ನನಗೆ ನನ್ನ ಮನಸ್ಸು ಅಲ್ಲಿ ಅಲ್ಲಿರುವಂತಹ ಆ ಪ್ರದೇಶಗಳಲ್ಲಿ ಅಲೆಯುತ್ತಾ ಇದೆ. ಆ ಪ್ರದೇಶಗಳಲ್ಲಿರುವಂತಹ ಆ ಅಲೆದಾಟ ನನ್ನ ಮನಸ್ಸಿಗೆ ಈಗಲೂ ನನ್ನನ್ನು ಅದಮ್ಯವಾದಂತಹ ನನ್ನ ಭಯಕ್ಕೆ ನನ್ನ ಮನಸ್ಸಿನಿಂದ ಹೊರಬರ್ತಾ ಇದೆ ಆ ಊರಿನ ಸಂದರ್ಶನಕ್ಕಾಗಿ. ಮದೀನದಲ್ಲಿ ಅವರಿಗೆ ಸಿಕ್ಕಿದಂತಹ ಅಭೂತಪೂರ್ವವಾದಂತಹ ಆ ಸ್ವಾಗತ ಅವರಿಗೆ ಅವರ ಊರು ಮರೆತು ಬಿಡುವಷ್ಟು ಸ್ವಾಗತ ಲಭಿಸಿದ್ದು ಕೂಡ ಅವರಿಗೆ ಆ ತಮ್ಮ ಗ್ರಾಮ, ತಮ್ಮ ಬದುಕಿ ಬಾಳಿದಂತಹ, ತಾನು ಜನಿಸಿದಂತಹ ಊರು, ಆ ಮಕ್ಕವನ್ನು ಮರೆಯಲಿಕ್ಕೆ ಅವರಿಗೆ ಸಾಧ್ಯವಾಗ್ತಾ ಇಲ್ಲ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದಲ್ಲೂ ಕೂಡ ಅವರು ಮದೀನಾ ಆಮೇಲೆ ತನ್ನ ನಾಡಾಗಿ ಅದನ್ನು ಬದಲಾಯಿಸಿದರು. ಮಕ್ಕಾದ ಜೀವನದ ಬಳಿಕ ಮದೀನಾವನ್ನು ತನ್ನ ನಾಡನ್ನಾಗಿ ಅವರು ಸ್ವೀಕಾರ ಮಾಡಿದರು. ಆ ಊರಿನವರು ಅಷ್ಟು ಅವರನ್ನು ಪ್ರೀತಿ ಮಾಡಿದರು, ಅವರಿಗೆಲ್ಲ ರೀತಿಯ ಜೊತೆಯನ್ನು ಅಥವಾ ಅವರಿಗೆಲ್ಲ ರೀತಿಯ ಸಾಥ್ ಕೊಟ್ಟರ ಮೇಲೆ ಅವರು ಮದೀನದಲ್ಲೇ ಬದುಕಿ ಬಾಳಿದರು. ಯಾವುದೇ ಊರಿಗೂ ಹೋದರೂ ಮದೀನದ ಕಡೆಗೆ ಬರುವಾಗ ತಮ್ಮ ಒಂಟೆಯನ್ನು ಅವರು ಅತ್ಯಂತ ವೇಗವಾಗಿ ನಡೆಸ್ತಾ ಇದ್ದರು. ಅದರಲ್ಲಿ ಅದಕ್ಕೆ ಬೇಕಾಗಿ ಅವರು ಪ್ರಯತ್ನ ಪಡ್ತಾ ಇದ್ದರು. ಇಮಾಮ್ ಬುಖಾರಿ ಅವರ ಗ್ರಂಥದಲ್ಲಿ ಈ ವಿಷಯವಾಗಿ, ಅಂದರೆ ಒಬ್ಬ ತನ್ನ ನಾಡನ್ನು ಪ್ರೀತಿಸುವುದು ಅದು ಇಸ್ಲಾಮಿನಲ್ಲಿ ನಿಶ್ಚಯಿಸಲ್ಪಟ್ಟಂತಹ ನಿಯಮವಾಗಿದೆ ಎಂಬುದಾಗಿ ಒಂದು ಅಧ್ಯಾಯವನ್ನು ಕೊಡ್ತಾರೆ. ಅದಕ್ಕಿರುವ ಕೊಟ್ಟಂತಹ ಒಂದು ಹದೀಸ್ ಈ ರೀತಿಯಾಗಿದೆ. ಅನಸ್ ರಲಿಯಲ್ಲಾಹು ತಾಲಾ ಅನ್ನು, ಪ್ರವಾದಿಯವರ ಅನುಚರ ಅನಸ್ ರಲಿಯಲ್ಲಾಹು ಹೇಳುವುದನ್ನು ನಾನು ಕೇಳಿದ್ದೇನೆ. ಕಾನ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇದಾ ಕದಿಮ ಮಿನ್ ಸಫರ್. ಪ್ರವಾದಿಯವರು ಅವರು ಯಾವುದೇ ಯಾತ್ರೆಯಿಂದ, ಪ್ರಯಾಣದಿಂದ ಮರಳಿ ಬಂದರೆ, ಫಅಬ್ಸರ ದರಜಾತಿಲ್ ಮದೀನಾ, ಮದೀನದ ಗಡಿ ಪ್ರದೇಶವನ್ನು ದೂರದಿಂದಲೇ ನೋಡಿ ಗಮನಿಸಿದ ಪ್ರವಾದಿಯವರು ಏನು ಮಾಡ್ತಾರೆ, ಅವಲ ಅನಾಕತಹು, ತಾನು ಕುಳಿತಂಥ ವಾಹನವಾಗಿದ್ದ ಒಂಟೆಯನ್ನು ಅತ್ಯಂತ ಕ್ಷಿಪ್ರವಾಗಿ ಸಂಚರಿಸುವಂತೆ ಮಾಡುತ್ತಿದ್ದರು. ವೈನ್ಕಾನ ದಾಬ್ಬತನ್, ಅಥವಾ ಕತ್ತೆ ಅಥವಾ ಕುದುರೆಗಳಾಗಿದ್ದರೆ ಅವುಗಳನ್ನು ಅವರು ಬೇಗವಾಗಿ ಚಲಿಸುವಂತೆ ಮಾಡ್ತಾ ಇದ್ದರು. ಹರ್ರಕಃ, ಅದನ್ನು ಚಲಿಸುವಂತೆ ಮಾಡ್ತಾ ಇದ್ದರು. ಈ ಒಂದು ವೇಗತೆ, ಕ್ಷಿಪ್ರತೆ ಯಾಕೆ ಈ ರೀತಿ ಮಾಡ್ತಾ ಇದ್ರು ಎಂಬುದಾಗಿ ಇಬ್ನ್ ಅಬ್ಬಾಸ್ ಅವರ ಅನುಚರರಾಗಿದ್ದಂತಹ ಈ ಅನುಚರರು ಹೇಳ್ತಾರೆ, ಫಿ ಹುಬ್ಬಿಹ, ಆ ನಾಡಿನೊಂದಿಗೆ ಇರುವಂತಹ ಪ್ರೀತಿ ಕಾರಣದಿಂದಾಗಿತ್ತು, ಪ್ರೇಮ ಕಾರಣದಿಂದಾಗಿತ್ತು ಎಂಬುದಾಗಿ. ಇಬ್ನ್ ಹಜರ್, ಹಾಫಿಲ್ ಇಬ್ನ್ ಹಜರ್ ರಹಮಹುಲ್ಲಾ ಹೇಳ್ತಾರೆ ತಮ್ಮ ಫತುಹುಲ್ ಬಾರಿಯಲ್ಲಿ, ಫೀಹಿ ದಲಾಲತುನ್ ಅಲಾ ಫಜ್ಲಿ ಮದೀನಾ, ಇದರಲ್ಲಿ ಮದೀನದ ಬಗ್ಗೆ, ಮದೀನಾ ಎಂಬ ನಾಡಿನ ಶ್ರೇಷ್ಠತೆಯ ಬಗ್ಗೆ, ಮಹತ್ವದ ಬಗ್ಗೆ ತಿಳಿಸಿಕೊಡಲಾಗಿದೆ. ಅದೇ ರೀತಿ ವಅಲಾ ಮಶ್ರೂಇಯತಿ ಹುಬ್ಬುಲ್ ವತನ್, ತಮ್ಮ ಊರಿನಲ್ಲಿ ಯಾವುದೇ ಊರಿದ್ದಾರೆ ಆ ಊರಿನೊಂದಿರುವಂಥ ಪ್ರೇಮ ಅಥವಾ ದೇಶ ಪ್ರೇಮ ಒಂದು ಇಸ್ಲಾಮಿನಲ್ಲಿರುವಂಥ ನಿಶ್ಚಯಿಸಲ್ಪಟ್ಟ ಒಂದು ವಿಚಾರವಾಗಿದೆ. ಅದೇ ರೀತಿ ಸಹೀಹ್ ಬುಖಾರಿ, ಈ ಬುಖಾರಿಯ ಹದೀಸ್ನ ಶರಹನಲ್ಲಿ ಇಮಾಮ್ ಇಬ್ನ್ ಬತ್ತಾಲ್ ಮಾಲಿಕಿ ರಹಿಮಹುಲ್ಲಾ ಹೇಳುತ್ತಾರೆ, ಅದು ಆ ಊರು ಅವರ ನಾಡಾಗಿತ್ತು, ಅದನ್ನು ಅವರು ಪ್ರೀತಿಸ್ತಾ ಇದ್ರು, ಅದರಲ್ಲಿ ಅವರ ಕುಟುಂಬಿಕರಿದ್ದರು, ಅವರ ಸಂತಾನ ಮಕ್ಕಳಿದ್ದರು. ಅದೇ ರೀತಿ ಅವರು ಅತ್ಯಂತ ಪ್ರೀತಿಪಾತ್ರರಾದ ಜನರು ಆ ಊರಿನಲ್ಲಿರ್ತಾ ಇದ್ರು. ಅಲ್ಲಾಹ್ ಸುಬ್ಹಾನಹು ವತಾಲಾ ಅವರ ಮನಸ್ಸಿನಲ್ಲಿ ಆ ಊರಿನೊಂದಿರುವಂತಹ ಆ ಒಂದು ಪ್ರೀತಿಯನ್ನು ಹಾಕಿಬಿಟ್ಟಿದ್ರು. ಅದೇ ಆ ವಿಚಾರವನ್ನು ಪ್ರವಾದಿಯವರು ತಮ್ಮ ಜೀವನದಲ್ಲಿ ತೋರಿಸಿಕೊಟ್ರು. ನಿಜವಾಗಿಯೂ ಊರಿನೊಂದಿರುವಂತಹ ಒಂದು ನಂಟು, ಒಂದು ಮಮತೆ, ಆ ಊರಿನೊಂದಿರುವಂಥ ಬಾಂಧವ್ಯ,
ಇಸ್ಲಾಂನಲ್ಲಿ ಇದಿರುತ್ತಿದ್ದ ಪ್ರವಾದಿಯವರು ಯಾವತ್ತೂ ಕೂಡ ಈ ಒಂದು ವಿಚಾರವನ್ನು, ಈ ಒಂದು ನಡೆನುಡಿಯನ್ನು ತೋರಿಸಿಕೊಡ್ತಾ ಇರಲಿಲ್ಲ. ಯಾಕಂದರೆ ಪ್ರವಾದಿಯವರ ಜೀವನವೇ ನಮಗೆ ಮಾದರಿಯಾಗಿರ್ತದೆ. ಪ್ರವಾದಿಯವರು ಯಾವುದೇ ವಿಚಾರವನ್ನು ಮಾಡುವುದಾದರೂ ಕೂಡ ಅಲ್ಲಾಹನ ಆಜ್ಞೆ, ಅಲ್ಲಾಹನ ವಾಣಿಯ ಪ್ರಕಾರ ಮಾಡ್ತಾ ಇದ್ದಾರೆ. ಅದೇ ರೀತಿ ಅಲ್ಲಾಹ್ ಹೇಳುವುದು, ಅಲ್ಲಾಹನನ್ನು ಬಯಸುವ ಯಾವುದೇ ವ್ಯಕ್ತಿಗೂ, ಯಾವುದೇ ಜನತೆಗೂ, ಪರಲೋಕವನ್ನು ಬಯಸುವ ವ್ಯಕ್ತಿಗೂ ಅಥವಾ ಜನತೆಗೂ ಪ್ರವಾದಿಯವರಲ್ಲಿ ಅತ್ಯುತ್ತಮ ಮಾದರಿ ಇದೆ, ಆದರ್ಶವಿದೆ ಎಂಬುದಾಗಿ ಅಲ್ಲಾಹ್ ಸುಬ್ಹಾನಹು ತಾಲಾ ನಮಗೆ ತಿಳಿಸ್ಕೊಡುವಾಗ ಆ ಪ್ರವಾದಿಯವರ ಜೀವನ ಕ್ರಮ ನಮಗೆಲ್ಲರಿಗೂ ಒಂದು ಮಾದರಿಯಾಗಿರುತ್ತದೆ. ಆದ ಕಾರಣ ಯಾವುದೇ ಒಂದು ಕಾರಣಕ್ಕೂ ತನ್ನ ಊರನ್ನು ಬಿಟ್ಟು ಬೇರೆ ಊರಿಗೂ ಹೋಗುವಂತಹ ಒಂದು ವಿಚಾರವನ್ನು ಇಸ್ಲಾಮಿನ ಹೆಸರಿನಲ್ಲಿ ಬೇರೆಯವರು ಹಾಕಿರುವಂತಹ ಒಂದು, ಇಸ್ಲಾಮಿನ ಶತ್ರುಗಳು ನಿಶ್ಚಯಿಸಿದಂಥ ಒಂದು ಕೆಲವೊಂದು ವಿಚಾರಗಳು ಮಾತ್ರ. ನಿಮಗೆ ನಿಮ್ಮ ಊರಿನಲ್ಲಿ ಎಲ್ಲ ರೀತಿಯ ಅಲ್ಲಾಹನ ಆರಾಧನೆಗೋಸ್ಕರ ಇರುವಂತಹ ಸವಲತ್ತುಗಳು, ವ್ಯವಸ್ಥೆಯು ಇದೆ ಎಂಬುದಾಗಿ ಇದ್ದರೆ ಅದನ್ನು ನೀವು ಅದನ್ನು ಸಾಕಷ್ಟು ಅನುಭವಿಸುತ್ತಾ ಆ ಊರಿನೊಂದಿರುವಂಥ ನಂಟು ನಿಮ್ಮೊಂದಿಗೆ ಯಾವತ್ತೂ ಕೂಡ ಇರಬೇಕು ಎಂಬುದಾಗಿ ತಿಳಿದು ಬರ್ತದೆ ಎಂಬುದಾಗಿ ಇದರಲ್ಲಿರುವ ಇದರ ಶರಹ್, ಇದರ ವಿವರಣೆ ಕೊಟ್ಟಂತಹ ಮಹಾಪಂಡಿತರುಗಳು, ಮಹಾವಿದ್ವಾಂಸರುಗಳು ನಮ್ಮ ಮುಂದೆ ಇಡುವಂತಹ ಒಂದು ವಿಚಾರ. ಅದೇ ರೀತಿ ಪ್ರವಾದಿಯವರು ಹೇಳಿದ್ದಾರೆ, ಯಾರಾದರೂ ತಮ್ಮ ಊರಿನಿಂದ ಬೇರೆ ಊರಿಗೆ ಪ್ರಯಾಣ ಮಾಡಿದರೆ ಅಲ್ಲಿನ ಅವಶ್ಯಕತೆಗಳು ಮುಗಿದ ನಂತರ ಬೇಗನೆ ತಮ್ಮ ಊರಿಗೆ ಮರಳಿ ಬರಬೇಕು. ಯಾಕೆಂದರೆ ಆ ಊರಿನಲ್ಲಿ ಆಗಿರ್ತದೆ ನೀವು ಹೊರಟಿದಂತಹ, ನೀ ಹೊರಟಂತಹ ಜನರ ಆತ್ಮೀಯರು ಇರುವಂತಹ ಒಂದು ಊರು. ಅದಕ್ಕಾಗಿ ಅವರು ಬೇಗ ಬರಬೇಕು. ಯಾಕೆಂದರೆ ಅವರ ಸಫರ್ನ, ಅವರ ಯಾ ಪ್ರಯಾಣದ ಉದ್ದೇಶವು ಈಡೇರಿದ ಕೂಡಲೇ ಅಲ್ಲೆಲ್ಲ ತಿರುಗಾಡಬಾರ್ದು, ಅವರು ಬೇಗನೆ ಮರಳಿ ಬರಬೇಕು ಎಂಬುದಾಗಿ ಅಲ್ಲಾಹ್ ಹೇಳ್ತಾನೆ, ಆ ಪ್ರವಾದಿಯವರು ತಿಳಿಸ್ಕೊಡ್ತಾರೆ. ಈ ಪ್ರಯಾಣ ಎಂಬುದು ನಿಜವಾಗ್ಲೂ ಅದೊಂದು ಶಿಕ್ಷೆಯ ಒಂದು ಭಾಗ ಎಂಬುದಾಗಿ ಪ್ರವಾದಿಯವರು ಹೇಳಿದ್ದಾರೆ. ಒಂದು ಶಿಕ್ಷೆ ರೀತಿಯಲ್ಲಿ ಅಥವಾ ಕಚಾತು ಮಿನಲ್ ಅದಾಬ್, ತೊಂದರೆ ಕಿರುಕುಳ ಸಿಗುವಂತಹ ಸಾಧ್ಯತೆಗಳು ಜಾಸ್ತಿ ತಮ್ಮ ಊರಿನಿಂದ ಹೊರಗೆ ಹೋದರೆ. ಆದರೆ ಇಂತಹ ಒಂದು ಮನುಷ್ಯನ ಪ್ರಕೃತಿ ಇರುವಂತಹ ಒಂದು ವಿಚಾರ, ಅವರು ಹೊರಗೆ ಹೋದರೆ ತಮ್ಮ ಊರಿನಿಗೆ ಯಾವಾಗ ಮರಳಿ ಬರುವುದೋ ಎಂಬ ರೀತಿಯಲ್ಲಿ ಅವರ ತವಕ, ಅವರಲ್ಲಿರುವಂಥ ಬಯಕೆ ಖಂಡಿತವಾಗಿಯೂ ಕಾಣಸಿಗುತ್ತದೆ ಎಂಬುದನ್ನು ಕುರ್ಆನ್ ಹಾಗೂ ಹದೀಸ್ಗಳಲ್ಲಿ ಇದರ ವಿಚಾರವಾಗಿ ಸಾಕಷ್ಟು ಸೂಚನೆಗಳು ಸಿಗಲಿಕ್ಕೆ ಸಾಧ್ಯತೆ ಇದೆ. ಪ್ರವಾದಿಯವರ ಮಾತು, ಅದೇ ರೀತಿ ಪ್ರವಾದಿಯವರ ಅನುಚರರ ಅವರ ನಡುನುಡಿಯು ಕೂಡ ಇದರ ಬಗ್ಗೆ ನಮಗೆ ಬೇಕಾದಷ್ಟು ಪುರಾವೆಗಳನ್ನು ನೀಡುತ್ತದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತನ್ನ ಪ್ರೀತಿಯ ಕಾರಣದಿಂದ, ಊರಿನೊಂದಿಗಿರುವ ಪ್ರೀತಿಯ ಕಾರಣದಿಂದ ಅತ್ಯಂತ ಕ್ಷಿಪ್ರವಾಗಿ ಮರಳಿ ಬರ್ತಾ ಇದ್ರು ಮದೀನದ ಕಡೆಗೆ. ಅಲ್ಲಾಹ್ ಸುಬ್ಹಾನಹು ತಾಲಾ ಕೆಲವೊಂದು ನಿಯಮಗಳನ್ನು, ಅಪರಾಧ ಮಾಡಿದಂತಹ ಅಪರಾಧಿಗಳಿಗೆ ಶಿಕ್ಷೆ ಕೊಡುವಂತಹ ಕೆಲವೊಂದು ನಿಯಮಗಳನ್ನು ನಿಶ್ಚಯಿಸುವಲ್ಲಿ ಕೂಡ, ಊರಿನಿಂದ ಗಡಿಪಾರು ಮಾಡುವಂತಹ ಕೆಲವು ನಿಯಮಗಳನ್ನು ನಿಶ್ಚಯಿಸಿದ್ದಾನೆ. ವ್ಯಭಿಚಾರಕ್ಕೆ ಅಥವಾ ಕೆಲವೊಂದು ಅಪರಾಧ ಕೃತ್ಯಗಳಿಗೆ ಕೊಡುವಂಥ ಶಿಕ್ಷೆ ಅವರನ್ನು ಊರಿನಿಂದ ಗಡಿಪಾರು ಮಾಡೋದು. ಇಮಾಮ್ ಶಾಫಿಈ ರಹಮತುಲ್ಲಾಹಿ ಅಲೈಹಿ ಹೇಳ್ತಾರೆ, ಯಕ್ಫೀಹಿ ಮುಫಾರಕತುಲ್ ವತನ್ ವಲ್ ಆಶಿರತ ಖಿದ್ಲಾನ ವದುಲ್ಲ. ಒಬ್ಬ ಅಪರಾಧಿಗೆ ಅವನು ತನ್ನ ಊರಿನಿಂದ ಗಡಿಪಾರು ಮಾಡಲ್ಪಡುವುದು, ತನ್ನ ಜನರೊಂದಿಗೆ, ತನ್ನ ಕುಟುಂಬಿಕರಿಂದ, ತನ್ನ ಊರಿನವರಿಂದ ಅವನನ್ನು ದೂರ ಮಾಡಲ್ಪಡುವುದು ಅವನಿಗೆ ಅತ್ಯಂತ ಹೀನಾಯವಾದಂತಹ ಒಂದು ಬದುಕಾಗಿರುತ್ತದೆ, ನಿಂದ್ಯತೆಯಾಗಿರುತ್ತದೆ ಎಂಬುದಾಗಿ ಆ ಮಹಾವಿದ್ವಾಂಸರು ಹೇಳ್ತಾರೆ. ಜನರಿಗೆ ಅವರ ಊರು ಶಾಂತಿಯಿಂದ, ಸಮಾಧಾನದಿಂದ ಬದುಕುವಂಥ ಒಂದು ಅವಕಾಶ ಅವರಿಗಿದ್ರೆ ಅವರು ಆ ಊರಿನಲ್ಲಿ ಆಹಾರದ ಕೊರತೆಯನ್ನು ಎದುರಿಸುತ್ತಿದ್ದರೂ ಕೂಡ ಅದು ದೊಡ್ಡ ವಿಚಾರವಾಗುತ್ತಿರಲಿಲ್ಲ ಜನರಿಗೆ ಎಂಬುದಾಗಿ ಪ್ರವಾದಿಯವರ ಅನುಚರ ಇಬ್ನ್ ಅಬ್ಬಾಸ್ ರಜಿಯಲ್ಲಾಹು ತಾನ ಅಂತಾರೆ. ತಮ್ಮ ಊರಿನಲ್ಲಿ
ಶಾಂತಿಯಿಂದ ಬದುಕಲಿಕ್ಕಿರುವಂಥ ಅವಕಾಶ ಜನರಿಗೆ ಸಿಕ್ಕಿದರೆ ಅವರಿಗೆ ಆಹಾರದ ಕೊರತೆ ದೊಡ್ಡ ವಿಷಾರವಾಗುವುದಿಲ್ಲ. ತಮ್ಮ ಊರಲ್ಲೇ ಇರಬೇಕು, ಆಹಾರದ ಕೊರತೆ ಇದ್ದರೂ ಬರಗಾಲವಾದರೂ ತಮ್ಮ ಊರಲ್ಲೇ ಇರಬೇಕು ಎಂಬುದು ಮನುಷ್ಯರ ಮನಸ್ಸು ತವಕ ಪಡುತ್ತದೆ ಎಂಬುದಾಗಿ ಆ ಅನುಚರರು ಹೇಳ್ತಾರೆ. ಪ್ರವಾದಿಯವರು ತಮ್ಮ ಊರಿನೊಂದಿಗೆ ಬೆಳೆಸಿದಂತಹ ಆ ಒಂದು ಬಾಂಧವ್ಯ ಎಲ್ಲರಿಗೂ ಮಾದರಿಯಾಗುವಂಥದ್ದು ಎಂಬುದಾಗಿ ಈ ಒಂದು ಹದೀಸಿನ ವಿಚಾರವಾಗಿ ವಿವರಣೆ ಕೊಟ್ಟಂತಹ ಹಲವಾರು ವಿದ್ವಾಂಸರು ಈ ವಿಚಾರವಾಗಿ ಸಾಕಷ್ಟು ಮಾತನಾಡಿದ್ದಾರೆ. ಶಿಕ್ಷೆ ಕೊಡುವಂತಹ ಒಂದು ರೂಪ ಹೀಗಿದೆ. ಅಲ್ಲಾಹನ ಧರ್ಮದ ವಿರುದ್ಧವಾಗಿ ಯಾರೆಲ್ಲ ಮಾತನಾಡ್ತಾರೋ, ಅಲ್ಲಾಹನ ಧರ್ಮ ಅದು ಏಕೈಕ ಪ್ರಾಕೃತಿಕ ಧರ್ಮ, ಅದರ ವಿರುದ್ಧ ಮಾತನಾಡುವುದು ಪ್ರಕೃತಿಗೆ ವಿರುದ್ಧ. ಒಬ್ಬ ಅದರ ವಿರುದ್ಧ ಸೊಲ್ಲೆತ್ತುದಾದರೆ ಅದು ಮತ್ತೊಬ್ಬನಿಗೆ ಆ ರೋಗ ತಗಲಿಕ್ಕೆ ಸಾಧ್ಯವಿದೆ. ಆ ಒಂದು ಕ್ಷೋಭೆ ಜನರ ನಡೆಯುವ ಹಬ್ಬುವಂತಹ ಈ ರೀತಿಯ ಕ್ಷೋಭೆಯು ಅದು ಮಾರಕವಾಗುತ್ತದೆ, ಎಲ್ಲರ ಜನಜೀವನವನ್ನು ಅಲ್ಲೋಲ ಕಲ್ಲೋಲ ಮಾಡುತ್ತದೆ ಎಂಬ ಕಾರಣಕ್ಕಾಗಿ ಅಲ್ಲಾಹ್ ಕೆಲವೊಂದು ಶಿಕ್ಷೆಯ ನಿಯಮವನ್ನು ಹೀಗೆ ಹೇಳ್ತಾನೆ. ಇನ್ನಮ ಜಜಾ ಉಲ್ಲದೀನ ಯುಹಾರಬುನ ಅಲ್ಲಾಹ ವರಸೂಲಹು, ಅಲ್ಲಾಹನ ಮತ್ತು ಪ್ರವಾದಿಯವರ ವಿರುದ್ಧ ಯಾರು ಹೋರಾಡುತ್ತಾನೋ, ವಯಸ್ಸಾವನ ಫಿಲ್ ಅರ್ದ್ ಫಸಾದ, ಭೂಮಿಯಲ್ಲಿ ಕ್ಷೋಭೆಯೊಂದಿಗೆ ಯಾರಾದರೂ ಅಡ್ಡಾಡ್ತಾ ಇದ್ರೆ ಅವರಿಗಿರುವಂತಹ ಅಲ್ಲಾಹನ ಶಿಕ್ಷೆ ಅಯ್ಯು ಕತ್ತಲು, ಅವರನ್ನು ವಧಿಸಬೇಕು. ಅವು ಸೊಲ್ಲಬು ಅಥವಾ ಅವರನ್ನು ಶಿಲುಬೆಗೆ ಹಾಕಬೇಕು. ಇದು ಅಲ್ಲಾಹನ ಗ್ರಂಥದಲ್ಲಿರುವಂತಹ ಅಪರಾಧ ಕೃತ್ಯಗಳಿರುವಂತಹ ಶಿಕ್ಷೆ, ಇದು ಅಪರಾಧದ ಕಾನೂನು ಮಾತ್ರ. ಎಲ್ಲ ನಾಡಿನಲ್ಲೂ ಅಪರಾಧಗಳಿಗೆ ಪ್ರತ್ಯೇಕವಾದಂತಹ ಅದಕ್ಕೆ ಅನುಗುಣವಾದಂತಹ ಶಿಕ್ಷೆಯನ್ನು ನಿಶ್ಚಯಿಸಲಾಗಿದೆ. ಅಲ್ಲಾಹನದು ಅದೇ ರೀತಿ ಯಾವುದೇ ಒಂದು ಊರಿಗೆ ಆ ಊರಿನ ಎಲ್ಲ ರೀತಿಯ ನಿಯಮಗಳಿಗೂ ಅದಕ್ಕೆ ಬೇಕಾದಂಥ ಶಿಕ್ಷೆ, ಅದಕ್ಕೆ ಬೇಕಾದಂಥ ನಿಯಮಗಳನ್ನು ನಿಶ್ಚಯಿಸಲಾಗಿದೆ. ಆ ನಿಯಮವನ್ನು ಇಲ್ಲಿ ವಿವರಿಸಿಕೊಡಲಾಗ್ತಾ ಇದೆ. ಇದು ಸರ್ಕಾರ, ಇಸ್ಲಾಮಿ ಸರ್ಕಾರ ನಡೆಸಲಿಕ್ಕೆ ಇರುವಂತಹ ಒಂದು ನಿರ್ದೇಶನಗಳಾಗಿವೆ. ಅಲ್ಲಾಹ್ ಹೇಳ್ತಾ ಇರೋದು ಅಯ್ಯು ಕತ್ತಲು, ಅವರನ್ನು ಕೊಲೆಗೆಯ್ಯಬೇಕು, ಅಥವಾ ಅವು ಯುಸಲ್ಲಬು ಅಥವಾ ಅವರನ್ನು ಶಿಲುಬಿಗರಿಸಬೇಕು. ಅವು ತುಕತ್ತ ಐದಿಯಹುಂ ವ ಅರ್ಜುಲಹುಂ ಮಿನ್ ಖಿಲಾಫ್, ಅವರ ಕಾಲು ಬಲಕಾಲು ಕಡಿದರೆ ಅವರ ಎಡಕೈ ಕಡಿಬೇಕು, ಅಥವಾ ಅವರ ಬಲಕೈ ಕಡಿದರೆ ಅವರ ಎಡಕಾಲು ಕಡಿಬೇಕು, ವಿರುದ್ಧವಾಗಿ ಅವರನ್ನು ಕಡಿಬೇಕು. ಅವು ಯುನ್ಫೋ ಮಿನ್ ಅಲ್ ಅರ್ಥ್, ಅಥವಾ ಭೂಮಿಯಿಂದ ಗಡಿಪಾರು ಮಾಡಬೇಕು. ಗಡಿಪಾರು ಮಾಡುವುದು ಕೂಡ ಕೊಲೆಗೆಯುವುದಕ್ಕೂ, ಅವರನ್ನು ವಧಿಸುವುದಕ್ಕೂ, ಗಲ್ಲು ಶಿಕ್ಷೆ ನೀಡುವುದಕ್ಕೂ ಸಮಾನವಾಗಿ ಇಲ್ಲಿ ಹೇಳಲಾಗಿದೆ. ಅಂದರೆ ಮನುಷ್ಯನಲ್ಲಿರುವಂತಹ ಆ ಒಂದು ತನ್ನ ಊರಿನ ಜೊತೆಯಲ್ಲಿರುವಂಥ ಬಾಂಧವ್ಯ, ಆ ಬಾಂಧವ್ಯವನ್ನು ಅದು ವಿಚ್ಛೇದಿಸಲ್ಪಟ್ಟರೆ ಅವನಿಗೆ ಕೊಡುವಂಥ ದೊಡ್ಡ ಶಿಕ್ಷೆ ಎಂಬುದಾಗಿ ಆ ಕುರ್ಆನ್ ಕೂಡ ನಮಗೆ ಈ ವಿಷಯವಾಗಿ ಹೇಳ್ತಾ ಇದೆ. ಮಿನಲ್ ದಾಲಿಕ ಲಹುಂ ಖಿಝ್ಯುನ್ ಫಿ ದುನ್ಯಾ, ಇದು ಇಹಲೋಕದಲ್ಲಿರುವ ಅವರಿಗಿರುವಂತಹ ನಿಂದ್ಯತೆಯಾಗಿದೆ. ವಲಹುಂ ಫಿಲ್ ಆಖಿರತ್ ಅಜಾಬುನ್ ಅಜೀಮ್, ಇದು ಅವರಿಗೆ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಆಖಿರತ್ನಲ್ಲಿ ಪರಲೋಕದಲ್ಲಿ ಅತ್ಯಂತ ಭೀಕರವಾದ ಒಂದು ಶಿಕ್ಷೆಯನ್ನು ಇಟ್ಟಿದ್ದಾನೆ. ಇಹಲೋಕದಲ್ಲಿರುವಂತಹ ನಿಂದ್ಯತೆಯ ಬಗ್ಗೆ ಹೇಳಲಾಗಿದೆ ಇಲ್ಲಿ. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ಊರಿನಲ್ಲಿ ಮಕ್ಕಾದಲ್ಲಿ ಬದುಕಿದ್ದಾಗ ಅವರ ಜೊತೆಯಲ್ಲಿ ಅತ್ಯಂತ ಒಳ್ಳೆಯ ಒಡನಾಟ, ಒಳ್ಳೆಯ ಬಾಂಧವ್ಯವನ್ನು ಇಟ್ಟುಕೊಂಡಿದ್ದು ತಮ್ಮ ಜನರೊಂದಿಗೆ. ಆ ಜನರು ಅವರನ್ನು ಹೊರಹಾಕಲಿಕ್ಕೆ ಪ್ರಯತ್ನ ಮಾಡಿದಾಗ ಮಾತ್ರ ಅವರು ಹೋಗಿದ್ರು ಎಂಬುದಾಗಿ ಮತ್ತೊಮ್ಮೆ ನೆನಪಿಸಿಕೊಡ್ತಾ ಇದೆ ಅಲ್ಲಾಹ್ ಕುರ್ಆನಲ್ಲಿ ಹೇಳುವಂಥದ್ದು. ನಿಮ್ಮೊಂದಿಗೆ ಒಳಿತಿನೊಂದಿಗೆ ಯಾರೆಲ್ಲ ಸಂಪರ್ಕವಿರಿಸಲು ಸಿದ್ಧರಿದ್ದಾರೋ ಅವರ ಜೊತೆಯಲ್ಲಿ ಒಳಿತಿನೊಂದಿಗಿರಲು, ಆ ಊರಿನಲ್ಲೇ ನೆಲೆ ನಿಲ್ಲಲು ಅಲ್ಲಾಹ್ ಸುಬ್ಹಾನಹು ವ ತಆಲಾ ನಮಗೆ ಸಾಕಷ್ಟು ಅನುಮತಿಯನ್ನು, ಸಾಕಷ್ಟು ವಿಚಾರಗಳನ್ನು, ನಿಯಮಗಳನ್ನು ನಮ್ಮ ಮುಂದಿಡ್ತಾ ಇದ್ದಾನೆ. ಲಾ ಯನ್ಹಾಕುಮುಲ್ಲಾಹು ಅನಿಲ್ ಲದೀನ ಲಮ್ ಯುಕಾತಿಲುಕುಂ ಫಿದ್ದೀನ್, ಧರ್ಮದ ವಿಚಾರವಾಗಿ ನಿಮ್ಮೊಂದಿಗೆ ಯುದ್ಧ ಮಾಡದ, ಅವರೊಂದಿಗೆ
ಒಳಿತಿನೊಂದಿಗಿರಲು ಅಲ್ಲಾ ನಿಮ್ಮನ್ನು ವಿರೋಧಿಸುವುದಿಲ್ಲ. ವಲಿಮಿಖುರಿ ಜೂಕುಂ ಇಂದಿ ಯಾರಿಕುಂ, ನಿಮ್ಮ ಊರಿನಿಂದ ಹೊರಹಾಕದ ಜನರೊಂದಿಗೆ, ಅಂತಬರ್ರು ಅವರೊಂದಿಗೆ ಪುಣ್ಯದೊಂದಿಗೂ ಒಳಿತಿನೊಂದಿಗೂ ಒಡನಾಟ ಮಾಡುವುದರಿಂದ ಅಲ್ಲಾ ನಿಮ್ಮನ್ನು ತಡೆಯುವುದಿಲ್ಲ. ಒತುಕುಸಿತು ಇಲೀಂ, ಅವರೊಂದಿಗೆ ನ್ಯಾಯ ನೀತಿಯೊಂದಿಗೆ ನೀವು ಬದುಕಲಿಕ್ಕೆ ಬೇಕಾಗಿ ಅಲ್ಲಾಹನು ನಿಮಗೆ ಅವಕಾಶ ಕೊಡ್ತಾ ಇದ್ದಾನೆ. ಇನ್ನ ಅಲ್ಲಾಹ ಯುಹಿಬ್ಬುಲ್ ಮುಕ್ಸಿತೀನ್, ನ್ಯಾಯ ನೀತಿಯ ಪಾಲಕರನ್ನು ಅಲ್ಲಾಹ ಸುಬ್ಹಾನಹು ತಾಲಾ ಮೆಚ್ಚುತ್ತಾನೆ ಎಂಬುದಾಗಿ ಕುರಾನಿನ ವಾಕ್ಯ. ನಿಮ್ಮೊಂದಿಗೆ ಒಳಿತಿನೊಂದಿಗೆ ಇರುವವರೊಂದಿಗೆ ಒಳಿತಿನೊಂದಿಗೆ ಇರಬೇಕು. ಅವರ ಜೊತೆಯಲ್ಲಿ ಎಲ್ಲ ರೀತಿಯ ಉತ್ತಮ ಸಂಪರ್ಕವನ್ನು ನೀವು ಹೊಂದಿರಬೇಕು ಎಂಬುದಾಗಿ ಈ ವಾಕ್ಯಗಳು. ಯಾರೊಂದಿಗೆ ನೀವು ಉತ್ತಮವಾಗಿ ನಿಮ್ಮನ್ನು ಉತ್ತಮವಾಗಿ ನೀವು ಬದುಕಬಾರದು ಅವರ ಜೊತೆಯಲ್ಲಿ, ಅದು ಕೂಡ ಅಲ್ಲಾಹ್ ಸುಬ್ಹಾನಹು ನಿರ್ದೇಶನ ಕೊಡ್ತಾನೆ. ಇನ್ನಮಾ ಯನ್ ಹಾಕುಮುಲ್ಲಾಹು ಅನಿಲ್ ಲದೀನ ಖಾತಲುಕುಂ ಫಿದ್ದೀನ್, ಧರ್ಮದ ವಿಚಾರವಾಗಿ ನಿಮ್ಮೊಂದಿಗೆ ಯಾರಾದರೂ ಹೋರಾಟ ಮಾಡಿದರೆ, ಅಂದರೆ ನೀವು ಧರ್ಮವನ್ನು ಅವರಿಗೆ ಹೇಳಿಕೊಟ್ಟ ಮೇಲೆ, ಅವರಿಗೆ ಧರ್ಮ ಏನಂತ ಗೊತ್ತಾದ ಮೇಲೆ, ಇದು ಸತ್ಯ ಧರ್ಮ ಅಂತ ಅವ್ರಿಗೆ ಗೊತ್ತಾದ ಮೇಲೂ ನಿಮ್ಮ ವಿರುದ್ಧ ಅವರು ಹೋರಾಟ ಮಾಡ್ತಾ ಇದ್ದಾರೆ ಅಂದರೆ, ವಾಖರಜುಕುಂ ಮಿನ್ ದಿಯಾರಿಕುಂ, ನಿಮ್ಮನ್ನು ಊರಿನಿಂದ ಹೊರಹಾಕಲು ಅವರು ಸನ್ನಾಹ ಮಾಡುತ್ತಾ ಇದ್ದಾರೆ ಅಂದರೆ, ವಲಾಹರು ವಲಾ ಇಖ್ರಾಜಿಕುಂ, ನಿಮ್ಮನ್ನು ಹೊರಹಾಕಲಿಕ್ಕೆ ಊರಿನಿಂದ ಗಡಿಪಾರು ಮಾಡಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ಎಲ್ಲ ರೀತಿಯ ಬೆಂಬಲವನ್ನು ಕೊಡಲಿಕ್ಕೆ ಅವರು ಸಿದ್ಧರಿದ್ದಾರೆಂದರೆ, ಅವರೊಂದಿಗೆ ಅಂತವಲ್ಲುಹುಂ, ಅವರೊಂದಿಗೆ ಆಪ್ತ ಸಂಬಂಧವನ್ನು ಇಟ್ಟುಕೊಳ್ಳಬಾರದು, ನಿಕಟ ಬಾಂಧವ್ಯವನ್ನು ಇಟ್ಟುಕೊಳ್ಳಬಾರದು. ಒಮಂಜತವಲ್ಲಹುಂ, ಇನ್ನು ಯಾರಾದರೂ ಆಪ್ತ ಸಂಬಂಧವನ್ನು ಇಟ್ಟುಕೊಂಡರೆ, ಫೌಲಾಯಿಕಹುಮುಲ್ಲಾಲಿಮುನ್, ಅವರಾಗಿರುತ್ತಾರೆ ನಿಜವಾದ ಅಕ್ರಮಿಗಳು ಎಂಬುದಾಗಿ ಅಲ್ಲಾ ಹೇಳ್ತಾನೆ. ಅಂದರೆ ಧರ್ಮದ ವಿಷಯವಾಗಿ ನೀವು ಧರ್ಮವನ್ನು ಅವರಿಗೆ ಹೇಳಿಕೊಟ್ಟ ಮೇಲೂ, ಇದು ಧರ್ಮ ಸತ್ಯ ಅಂತ ಅವರಿಗೆ ಅವರಿಗೆ ಅದು ತಿಳಿದು ಬಂದ ಮೇಲೂ, ಅದರ ನಂತರವೂ ಅವರು ನಿಮ್ಮ ವಿರುದ್ಧ ಧರ್ಮದ ವಿಚಾರವಾಗಿ ಹೋರಾಡ್ತಾರೆ ಅಂದರೆ, ಅಥವಾ ಧರ್ಮದ ವಿಚಾರವಾಗಿ ನಿಮ್ಮನ್ನು ಊರಿನಿಂದ ಗಡಿಪಾರು ಮಾಡಲಿಕ್ಕೆ ಸಿದ್ಧರಿದ್ದಾರೆ ಅಂದರೆ, ಅವರ ಜೊತೆಯಲ್ಲಿ ಯಾವುದೇ ರೀತಿಯ ಸಂಬಂಧವನ್ನು ಇರಿಸ್ಕೊಳ್ಬಾರ್ದು ಎಂಬುದಾಗಿ ಹೇಳ್ತಾರೆ. ಇಲ್ಲಿರುವ ನಾವು ಬದುಕಿರುವಂತಹ ಊರು ಎಂಬುದಾಗಿ, ಊರಿನ ಬಹುಸಂಖ್ಯಾತರು ನಿಜವಾಗಿಯೂ ಅವರೇನಾಗಿದ್ದಾರೆ, ಆಪ್ತ ಬಾಂಧವ್ಯವನ್ನು ಇಟ್ಟುಕೊಳ್ಳುವವರಾಗಿದ್ದಾರೆ. ಅವರು ಪರಸ್ಪರ ಸಹೋದರ್ಯ ಸಹಬಾಳ್ವೆಯಿಂದ ಬದುಕುವವರಾಗಿದ್ದಾರೆ ಎಂಬುದಾಗಿ ನಮಗೆ ತಿಳಿದಿರುವಂಥ ಒಂದು ಅನುಭವದ ವಿಚಾರ. ಅವರೊಂದಿಗೆ ಉತ್ತಮವಾದ ಬಾಂಧವ್ಯವನ್ನು ಇರಿಸಿಕೊಳ್ಳಲಿಕ್ಕೆ ಅಲ್ಲಾ ಈ ವಾಕ್ಯಗಳ ಮೂಲಕ ನಮಗೆ ಹೇಳಿಕೊಡುವಾಗ, ನಾವು ಯಾವತ್ತೂ ಕೂಡ ಈ ಊರನ್ನು ಬಿಟ್ಟುಕೊಂಡು ನಮ್ಮ ಬೇರೊಂದು ಊರಿಗೆ ನೆಲೆಸುವಂಥ ಚಿಂತನೆ ಕೂಡ ಮಾಡುವುದು ಕುರಾನಿಗೆ ವಿರುದ್ಧವಾಗಿದೆ ಎಂಬುದಾಗಿ ನಮಗೆ ತಿಳಿದುವಂಥ ವಿಚಾರವಾಗಿದೆ. ನಮ್ಮ ಸಂವಿಧಾನದಲ್ಲೂ ಕೂಡ ಅತ್ಯಂತ ಶಾಂತಿ ಸಮಾಧಾನದಿಂದ ನೆಮ್ಮದಿಯಿಂದ ಬದುಕುವಂಥ ಅವಕಾಶ ನಮಗೆ ಇಲ್ಲಿನ ಸಂವಿಧಾನ ನಿಶ್ಚಯಿಸಿಕೊಡ್ತದೆ. ಆ ಸಂವಿಧಾನದ ಉಳಿಕೆಯನ್ನು, ಸಂವಿಧಾನವನ್ನು ನೆಲೆ ನಿಲ್ಲುವುದು ಮುಸ್ಲಿಮರು ಮಾತ್ರ ಅಲ್ಲ, ಇಲ್ಲಿರುವಂತಹ ಎಲ್ಲ ಬಹುಸಂಖ್ಯಾತ ಜನರು ಕೂಡ ಆಶಿಸುವಂಥ ಒಂದು ವಿಚಾರವಾಗಿದೆ. ಅದು ಯಾವತ್ತೂ ಕೂಡ ಆ ಒಂದು ವಾತಾವರಣವು ಕಲುಷಿತಗೊಳ್ಳದಂತೆ ನೋಡುವುದು ಇತರ ಬಹುಸಂಖ್ಯಾತ ಜನರಿಗಿಂತಲೂ ಹೆಚ್ಚಿನ ಬಾಧ್ಯತೆ, ಹೆಚ್ಚಿನ ಹೊಣೆಗಾರಿಕೆ ಮುಸಲ್ಮಾನರಿಗಿದೆ. ಅಲ್ಲಾಹ್ ಸುಬ್ಹಾನಹು ತಾಲಾ ತನ್ನ ಗ್ರಂಥದಲ್ಲಿ ಆ ವಿಚಾರವಾಗಿ ಸೂಚನೆ ಕೊಡ್ತಾ ಇದ್ದಾನೆ. ಯಾವುದೇ ರೀತಿಯ ಗೊಂದಲ, ಆ ಯಾವುದೇ ರೀತಿಯ ಒಂದು ಕಲುಷಿತವಾದ ವಾತಾವರಣವು ಮುಸ್ಲಿಮರ ಕಡೆಯಿಂದ ಬರಬಾರದು. ಯಾಕೆಂದರೆ ಮುಸಲ್ಮಾನರಿಗೆ ಹೆಚ್ಚಿನ ಹೊಣೆಗಾರಿಕೆ ಕುರಾನ್ ಹಾಗೂ ಪ್ರವಾದಿಯವರ ಹದೀಸ್ ನೀಡ್ತಾ ಇದೆ ಎಂಬುದಾಗಿ ನಮಗೆ ತಿಳಿಯಲಿಕ್ಕೆ ಸಾಧ್ಯವಿದೆ. ನಿಜವಾಗಿಯೂ ಕೆಲವರು ಈ ಊರು ಬಿಟ್ಟು ಬೇರೆ ಊರಿಗೆ ಪಲಾಯನ ಮಾಡುವ ವಿಚಾರ ಮಾಡ್ತಾ ಇದ್ದಾರೆ. ಅವರು ಆ ಪಲಾಯನ ಮಾಡುವ ಮೂಲಕ ಎಲ್ಲಿರುವ ಮುಸಲ್ಮಾನರ ಬಗ್ಗೆ ಕೆಟ್ಟ ಗುಮಾನಿಯನ್ನು ಅವರು ಹಾಕ್ತಾ ಹೋಗ್ತಾ ಇದ್ದಾರೆ. ನಿಜವಾಗಿ ಇವರು ಇಸ್ಲಾಮಿನ ಮಿತ್ರರಲ್ಲ, ಇವರು ಇಸ್ಲಾಮಿನ ಹಾಗೂ ಮುಸಲ್ಮಾನರ ಶತ್ರುಗಳಾಗಿದ್ದಾರೆ. ಅವರಿಗೆ ಯಾವತ್ತೂ ಕೂಡ ಅಂಥ ಒಂದು ನಿಯಮ, ತಮ್ಮ ಊರನ್ನು ಬಿಟ್ಟು ಹೋಗಬೇಕು ಎಂಬುದಾಗಿ ಇಸ್ಲಾಮಿನಲ್ಲಿ ಸಿಗುವಂತಹ ಯಾವುದೇ ನಿಯಮದಲ್ಲೂ ಕಾಣಲಿಕ್ಕೆ ಸಾಧ್ಯವಿಲ್ಲ. ಈಗ ಬದುಕಿ ಬಾಳುವಂತಹ ಮಹಾವಿದ್ವಾಂಸರು ಕೂಡ, ಸಮಕಾಲೀನ ವಿದ್ವಾಂಸರಾಗಿರಲಿ, ನಿಕಟ ಪೂರ್ವ ವಿದ್ವಾಂಸರಾಗಿರಲಿ, ಅವರೆಲ್ಲರೂ ಕೂಡ ಈ ವಿಚಾರವಾಗಿ ನೀವು ಭಾರತದಂತಹ ಎಲ್ಲ ಸಂಸ್ಕೃತಿಗಳು ಬದುಕಿ ಬಾಳುವಂತಹ ಅತ್ಯಂತ
ಉತ್ತಮ ನಾಡಿನಿಂದ ನೀವು ಹೊರ ಹೋಗಬೇಕು ಎಂಬುದಾಗಿ ಅವರು ಯಾರೂ ತಮ್ಮ ಫತ್ವಾದಲ್ಲೂ ತಿಳಿಸಲಿಲ್ಲ. ಇದು ಕೆಲವರು ತಮ್ಮ ಬುದ್ಧಿಗೆ ನಿಲುಕಿದಂತಹ, ನಿಲುಕುವ ರೂಪದಲ್ಲಿ ಸ್ವೀಕರಿಸಿದಂತಹ ಕೆಲವೊಂದು ಉಗ್ರವಾದವಾಗಿದೆ ಹೊರತು ಅದು ಇಸ್ಲಾಮಿಗೆ ಯಾವುದು ಸಂಬಂಧವಿಲ್ಲ ಎಂಬುದಾಗಿ ತಿಳಿಯಲಿಕ್ಕೆ ಸಾಧ್ಯವಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಹೇಳುವಂಥದ್ದು, ಲಾ ತಾಅತ ಲಿ ಮಖ್ಲೂಕಿನ್ ಫಿ ಮಅ್ಸಿಯತ್ ಅಲ್ ಖಾಲಿಕ್, ಅಲ್ಲಾಹನ ನಿಯಮಕ್ಕೆ ವಿರುದ್ಧವಾಗಿ ಎಲ್ಲೂ ಕೂಡ ಬದುಕಲಿಕ್ಕೆ, ಅದು ನೀವು ಸೌದಿ ಅರೇಬಿಯಾಕ್ಕೆ ಹೋದರೂ ಕೂಡ ಅಲ್ಲಾಹನ ನಿಯಮಕ್ಕೆ ವಿರುದ್ಧವಾಗಿ ನೀವು ಬದುಕಲಿಕ್ಕೆ ಅವಕಾಶ ಇಸ್ಲಾಂ ಕೊಡುವುದಿಲ್ಲ. ಅರಬ್ ರಾಷ್ಟ್ರಕ್ಕೆ ಹೋಗಿ ಕೂಡ ಅಲ್ಲಾಹನ ನಿಯಮಕ್ಕೆ ವಿರುದ್ಧವಾಗಿ ಅಲ್ಲಿನ ಆಡಳಿತಾಧಿಕಾರಿ ನಿಮ್ಮ ಮೇಲೆ ಯಾವುದಾದ್ರೂ ನಿಯಮವನ್ನು, ಕಟ್ಟಳೆಯನ್ನು ಹೇರಿದರೆ ಅದನ್ನು ಅನುಸರಿಸುವಂಥ ಬಾಧ್ಯತೆ ಹೊಣೆಗಾರಿಕೆ ಯಾರ ಮೇಲೂ ಇಲ್ಲ. ಭಾರತದಲ್ಲೂ ನಮ್ಮ ಸ್ವಂತ ಮನೆಯಲ್ಲೂ ಕೂಡ ತಂದೆ ತಾಯಿ ಅಲ್ಲಾಹನ ವಿರುದ್ಧವಾಗಿ ಏನಾದರೂ ಒಂದು ನಿರ್ಧಾರ ಕೈಗೊಂಡರೆ ಅವರನ್ನು ಅನುಸರಿಸುವಂತಹ ವಿಚಾರ ಯಾರಿಗೂ ಅವಕಾಶವಿಲ್ಲ. ಅದು ಎಲ್ಲ ಊರಿನಲ್ಲೂ ಇದೇ ರೀತಿಯಾಗಿರುತ್ತದೆ. ಅದು ಭಾರತಕ್ಕೆ ಮಾತ್ರ ಸೀಮಿತ ಅಲ್ಲ. ಅಲ್ಲ, ನೀವು ಬಡ್ಡಿ ತೆಗೆಯಬಾರದು ಅಂತ ಹೇಳಿದರೆ, ನೀವು ಮದ್ಯಪಾನ ಮಾಡಬಾರದು ಅಂತ ಹೇಳಿದರೆ, ಆ ಮದ್ಯಪಾನ ಬಡ್ಡಿಯನ್ನು ಯಾರಾದರೂ ನಮ್ಮ ಮೇಲೆ ಹೇರಿಕೆ ಮಾಡಿದರೆ ಅದನ್ನು ಅನುಸರಿಸುವಂಥ ಯಾವುದೇ ರೀತಿಯ ಅವಕಾಶ ಇಸ್ಲಾಂ ಕೊಡ್ತಾ ಇಲ್ಲ. ಅಂಥ ಒಂದು ಅವಕಾಶ ಸಂವಿಧಾನದಲ್ಲೂ ಖಂಡಿತ ಇಲ್ಲ. ಆದ ಕಾರಣ ನಮಗೆ ಶಾಂತಿಯಿಂದ ನೆಮ್ಮದಿಯಿಂದ ಬದುಕಲಿಕ್ಕೆ ಅತ್ಯಂತ ಸುವ್ಯವಸ್ಥಿತವಾದಂಥ ಒಂದು ನಾಡು ನಮ್ಮ ಭಾರತ ದೇಶ. ಈ ಭಾರತ ದೇಶದಿಂದ ಹೊರ ಹೋಗುವಂಥ ಒಂದು ಅವಕಾಶ ಇಸ್ಲಾಂ ಯಾರಿಗೂ ಕೊಡುವುದಿಲ್ಲ. ಅದು ಇಸ್ಲಾಮಿನ ಹೆಸರಿನಲ್ಲಿ ಕೆಲವು ಶತ್ರುಗಳು ನಿಶ್ಚಯಿಸಿದಂಥ ಕೆಲವೊಂದು ತಪ್ಪು ಕಲ್ಪನೆಗಳಾಗಿವೆ. ಅದಕ್ಕೂ ಇಸ್ಲಾಂಗೆ ಯಾವುದೂ ಸಂಬಂಧವಿಲ್ಲ. ಸಹೋದರರೇ, ನಮ್ಮ ಮುಂದಿರುವಂತಹ ವಿಚಾರಗಳು ಇಷ್ಟು ವ್ಯಕ್ತವಾಗಿ ಸ್ಪಷ್ಟವಾಗಿ ನಮ್ಮ ಮುಂದೆ ತಿಳಿದು ಬಂದಿದೆ. ಆದ ಕಾರಣ ದೇಶಪ್ರೇಮ ಎಂಬುದು ನಮ್ಮ ಪ್ರಕೃತಿಯ ಒಂದು ಬೇಡಿಕೆಯಾಗಿದೆ ಎಂಬುದಾಗಿ ತಿಳಿಯಲಿಕ್ಕೆ ಸಾಧ್ಯವಿದೆ. ಆದ ಕಾರಣ ಕೆಲವರು ಈ ವಿಚಾರವಾಗಿ ತಪ್ಪು ಕಲ್ಪನೆಗೆ ಒಳಗಾಗಿ ಅಥವಾ ತಪ್ಪು ಕಲ್ಪನೆಯನ್ನು ಜನರಲ್ಲಿ ಹುಟ್ಟಿಸಿ ಅವರು ತಮ್ಮ ಆಶಯಗಳಿಗೆ, ಆದರ್ಶಗಳಿಗೆ, ತತ್ವಾದರ್ಶಗಳಿಗೆ ಜನರನ್ನು ರಿಕ್ರೂಟ್ ಮಾಡುವಂಥ ಒಂದು ಅತ್ಯಂತ ದುರಂತ ಖೇದಕರವಾದ ಕೆಲವೊಂದು ಸಂಗತಿಗಳಿವೆ ಇಸ್ಲಾಮಿನ ಹೆಸರಲ್ಲಿ ನಡೆಸ್ತಾ ಇದ್ದಾರೆ. ಖಂಡಿತವಾಗಿಯೂ ಇದಕ್ಕೆ ನಾವು ಯಾವತ್ತೂ ಬೆಂಬಲ ಕೊಡುವುದಿಲ್ಲ. ಅಂತಹ ಜನರನ್ನು ನಮ್ಮ ಮುಂದಿರುವಂಥ ಕುರ್ಆನ್ ಹಾಗೂ ಪ್ರವಾದಿಯವರ ಜೀವನ ಕ್ರಮವಾದ ಹದೀಸ್ನೊಂದಿಗೆ ನಮಗೆ ಅವರೊಂದಿಗೆ ಯಾವತ್ತೂ ಕೂಡ ಸಂವಾದ ನಡೆಸಲು, ಅದರ ವಿಷಯವಾಗಿ ಚರ್ಚೆ ನಡೆಸಲು ಖಂಡಿತವಾಗಿಯೂ ಸಾಧ್ಯವಿದೆ. ಯಾರಲ್ಲಾದರೂ ತಪ್ಪು ಕಲ್ಪನೆಗಳಿದ್ದರೆ ಈ ಒಂದು ಮಾತುಗಳಿಂದಲೇ ಅವರ ತಪ್ಪು ಕಲ್ಪನೆಗಳು ದೂರವಾಗಬೇಕು ಎಂಬುದಾಗಿ ನಮಗೆ ತಿಳಿದು ಬರಲಿಕ್ಕಿದೆ. ಆದ ಕಾರಣ ಅಲ್ಲಾಹನು ನಮಗೆಲ್ಲರಿಗೂ ಇದರ ಸತ್ಯವನ್ನಾಗಿಯೂ ಸ್ವೀಕರಿಸಿಕೊಳ್ಳಲು, ಅದು ನಮ್ಮ ಜೀವನದಲ್ಲಿ ಪಾಲಿಸಲು, ಅಸತ್ಯವನ್ನು ಅಸತ್ಯವಾಗಿ ಅದನ್ನು ತಿಳಿದುಕೊಳ್ಳಲು, ಅದು ನಮ್ಮ ಜೀವನದಿಂದ ದೂರ ಮಾಡಲು ನಮಗೆಲ್ಲರಿಗೂ ಸಹಾಯ ನೀಡಲಿ. ಅಲ್ಲಾಹ ನಮಗೆಲ್ಲರಿಗೂ ಶಾಂತಿಯಿಂದ, ನೆಮ್ಮದಿಯಿಂದ ಬದುಕುವಂತಹ ಒಂದು ಅವಕಾಶ ಅವನ ಭೂಮಿಯಲ್ಲಿರುವಂತಹ ಎಲ್ಲ ಕಡೆಯೂ ಮುಸಲ್ಮಾನರಿಗೆ ನೀಡಲಿ. ಮುಸಲ್ಮಾನರು ಈ ವಿಷಯದಲ್ಲಿರುವಂತಹ ಅವರಿಗೆ ಇರುವಂಥ ಹೊಣೆಗಾರಿಕೆಗಳು ಅವರಿಗೆ ಸಾಕಷ್ಟು. ಅಲ್ಲಾಹ್ ಸುಬ್ಹಾನಹು ವ ತಾಲ ಅವರಿಗೆ ಕೊಟ್ಟಂಥ ಆ ಹೊಣೆಗಾರಿಕೆಯನ್ನು ಅದರ ಕ್ರಮ ಪ್ರಕಾರ ನಿರ್ವಹಿಸಲು ಅಲ್ಲಾಹನು ಅವರಿಗೆ ಸಹಾಯ ನೀಡಲಿ. ಇಸ್ಲಾಮಿನ ಬಗ್ಗೆ ಇರುವಂತಹ ತಪ್ಪು ಕಲ್ಪನೆಗಳು, ಮುಸ್ಲಿಮೇತರರಲ್ಲಿರುವಂಥ ತಪ್ಪು ಕಲ್ಪನೆಗಳು ಅಲ್ಲಾಹನು ಅವರ ಮನಸ್ಸಿಂದ ಹೋಗಲಾಡಿಸಲಿ. ಇಸ್ಲಾಮಿಗೆ ಇನ್ನಷ್ಟು ಹತ್ತಿರವಾಗಲು ಅಲ್ಲಾಹ್ ಅವರಿಗೆ ಸಹಾಯ ಮಾಡಲಿ, ಅವರ ಹೃದಯವನ್ನು ತೆರೆದುಕೊಡಲಿ. ಮುಸ್ಲಿಮರು ತಮ್ಮ ಸಭ್ಯತೆಯ ಮೂಲಕ, ತಮ್ಮ ಹೊಣೆಗಾರಿಕೆಗಳ ಮೂಲಕ ಇಸ್ಲಾಂನ ಹತ್ತಿರ ಮಾಡಲು ಪ್ರತಿಯೊಬ್ಬರಿಗೂ ಅವಕಾಶ ಕೊಡುವಂಥ ಒಂದು ಸನ್ನಿವೇಶ ಅಲ್ಲಾಹ್ ನಮಗೆಲ್ಲರಿಗೂ ನಿಶ್ಚಯಿಸಿಕೊಡಲಿ. ವಾಖಿರ್ ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ವ ಸಲ್ಲಲ್ಲಾಹು ಅಲಾ ನಬಿನಾ ಮುಹಮ್ಮದ್ ವ ಅಲಾ ಆಲಿಹಿ ವ ಸಹ್ಬಿಹಿ ವಸಲ್ಲಂ.